me to share the screen. Praveen sir. Is the screen visible now? Yes sir, yes sir. Good morning. Sir, students are here, and also we have Prakash sir, he is the teacher at the school. Where you see Vunkimari Siddhamma School is the headmaster sir. Okay. Then you have Kanaka Durga madam there. Okay. You can see me as well as Praveen sir. Oh, nice. Okay. So we're just there to just help you out. Yeah. No problem. Yeah, sir. If you need our help, you can ask us, sir. Oh yes. Namaskara. Ella headmaster, yaru idiri ellarigu namaskara. Nanu Anandra. Ellaru chenagidiri. Okay. Fine. Okay. Now let's begin the class straight away. I was told that we have to discuss arithmetic progression. There are 21 participants, madam. Some more students to come in? Haan, sir. There are a few more to join. They will join, sir, in the meantime. Okay, then we will wait. Shall we wait? Sir, you can just have a general talk with them in the meantime. Great. Fine. All right. Baswaraja. ಪುಟಾ ನಿನ್ನ ಹೆಸರು ಬರ್ಕೊಂಡು ಎಷ್ಟು ಚೆನ್ನಾಗಿತ್ತು. ಓಕೆ, ದಟ್ಸ್ ಓಕೆ. ಆಲ್ ರೈಟ್, ವಿ ವಿಲ್ ಸ್ಟಾರ್ಟ್ ವಿತ್ ಮೇಡಮ್. ಹೆಚ್ ಎಂ ಯಾರು ಗೊತ್ತಾಗಲಿಲ್ಲ ಹೆಸರು ಸರ್. ಯು ಕ್ಯಾನ್ ಸಿ ದಟ್ ಆಸ್ ಬುಂಕಿ ಮರಿ ಸಿದ್ದಮ್ಮ. ಅವರೇನಾ? ಅವರೇ ಹೆಡ್ ಮಾಸ್ಟರ್ ಸರ್. ಕನಕ ದುರ್ಗಾ ಮೇಡಮ್ ಇಸ್ ದ ಕೋಆರ್ಡಿನೇಟರ್. ಓಕೆ ಓಕೆ. ಅಂಡ್ ಪ್ರಕಾಶ್ ಆಚಾರ್ ಸರ್. ಪ್ರಕಾಶ್ ಆಚಾರ್, ದೇರ್ ಇಸ್ ಒನ್ ಮೋರ್ ಪರ್ಸನ್ ಎಂಟ್ರಿಂಗ್, ಐ ಡೋಂಟ್ ನೋ ಹೂ ಇಸ್ ದಿಸ್. ಅವರು ಪ್ರಕಾಶ್ ಸರ್ ಇಸ್ ದ ಸೈನ್ಸ್ ಟೀಚರ್. ಓ ನೈಸ್ ಸರ್. ನಮಸ್ಕಾರ ಎಲ್ರಿಗೂ. ನಮಸ್ಕಾರ. ನಮಸ್ಕಾರ ಸರ್. ಹೇಗಿದ್ದೀರಾ ಸರ್? ಹೇಗಿದೆ ಲಾಕ್ ಡೌನ್? ಚೆನ್ನಾಗಿದೆ ಸರ್. ಸರಿ, ಹೇಗೆ ಸ್ಪೆಂಡ್ ಮಾಡ್ತೀರಾ ಸರ್ ಟೈಮ್? ಕಷ್ಟ. ಓಕೆ, ಐಶ್ವರ್ಯ ಹೇಳ್ಬಿಟ. What are you doing? How are you spending your time there at home? Hello. Tindi aita? Aita sir. Oh, yen madidre? Ogarane sir. Ogarane. Okay. Okay, ogarane andre en aagtira adike? Mandakki ogarane. ಓ, ಮಂಡಕ್ಕಿ. ಓ, ಮತ್ತೆ ಒಗ್ಗರಣೆ ಬರೀ ನಾವು ಸಾಸಿವೆ ಅದು ಅನ್ಕೊಂಡ್ಬಿಡ್ತೀವಿ ಅಷ್ಟೇ. ಬಸವರಾಜ್ ಅವರು, ನಿನ್ನ ಹೆಸರು ಏನ್ ಪುಟ? ಬಸವರಾಜ್, ಜೆ ಬಸವರಾಜ್. ಅಂತಿಚ್ಚು ಪಂಪಿಸೋಡಿ. ಸಿಮೆಂಟ್ ಲೇದಂತೆ ಗಾರ್ಡನ್ ಉಂಟೆ ಚೂಡೋ. 10 ಕೆಜಿ ಲೋ 10 ಕೆಜಿ ಸಿಮೆಂಟ್. ಅದು 100 ರೂಪಾಯಿ ಸಿಮೆಂಟ್. ಆವಾ 100 ರೂಪಾಯಿ ದೇ ಇಚ್ಚು ಪಂಪಿಸೋಡಿ. ಎಂತ ಅಷ್ಟ ಅಂತ ಮಹಮ್ಮದ್ ಸಿಮೆಂಟ್ ಇಯಲ್ಲ. ಡಾಕ್ಟರ್ ಸಿಕ್ಕೇ ಡಾಕ್ಟರ್ ಫಿಕ್. That is going on. ಬಸವರಾಜ್ ಮಾಡ್ತಾರೆ ತೆಲುಗು ವಾಳ್ಳ. ಮೀರು 1000 ರೂಪಾಯಿ ಲಂಪಿಸ್ತಾರ. ಚಾಲ 1000 ರೂಪಾಯಿಲು ರೆಂಡರ್ ಲಂಪಿಸಣ್ಣ. ಇಪ್ಪುಡು ಚಪ್ಪನ್ ಚೂಡನ ರೆಂಡು ಪೈಪ್ಲು ನಾಲ್ಕು ಬೆಂಡ್ 50 ಗ್ರಾಮ್ ಒಂದು ದಾರಮು ಒಕಟಿ ವೇಸ್ಟ್ ಪೈಪ್ 10 ಕೆಜಿ. ಅನ್ಮ್ಯೂಟ್ ದೆನ್ ಮೇಡಮ್. Or should we start off with the doubt session? Jay Priya, what do you say? Hello, sir. Yeah. I think most of them are there, sir. It's almost 11:13 now. We'll start off, sir. 22 has come. Okay. Haan, sir, we'll start off. We'll start off? Because anyways, it's getting recorded. Okay. So, we can send it to the students also after this. Who okay. don't join in. There are 30 of them in all. Okay, fine. Okay, now children, tell me, I was told that you have some doubts in arithmetic progression, right? Okay, now how to go about it? Do you all know to raise your hand? Madam, you have told them to raise their hand if they have any doubts. No sir, you can give the instructions sir as you want. Is it illa raise hand makla ali raise hand on the option ide nodidira? Very good, very good. Suresh has raised his hand. Excellent. Ellaru nodkonbidi alli, right? So if you have any doubts, you can always raise your hand.
Madam, you can just unmute. Is your option is there in the chat chat icon, sir? If they go to chat, they will get that raise your hand. Okay. No, we shall avoid chat. Let them talk directly. Chat better. I think chat option it won't be there. Yes, sir. I have disabled. You disabled. Okay. Yes, sir. Perfect. Okay. All right. Now, how do you want the class to begin? You all tell me. Madam, you can just unmute the students, everyone, so that they can. Sir, Anandram sir, maybe first we can allow. No, first we can brief them on the topic for about 30 minutes. We can go on, and after that we can have a question answer session with them. Okay. No, that's what I want to know. Whether they want the lesson to be taught, yes, or sir. That they have any doubts. Sir, no, sir. We will first 30 minutes. We will just brief them how the lesson go over because many days are over. They are not connected. Okay. So okay. They would have forgotten also. Okay. Fine. That's fine. Okay. All right, children. Naan ivaga nim screen use martini, right? You can see the screen itself here. I think whatever I write, not using any board anything. All right. So we'll start with the lesson arithmetic progression here. What is this arithmetic progression? Basically, a pattern. Okay? You're writing numbers which follows a particular pattern. Okay, so adana sequence anta karitare alwa. If you have some numbers being written following a certain pattern, adana sequence anta karitare. Ivaga ondu number barithiri nodi. Let's say I write say 4. Okay, then I write say 10. Then I write 16. Okay, Aishwarya, can you tell me what should be the next number? 22. Lovely. Okay, what made you say it's 22? Sir, how did you say it's 22? Difference 6 is there, sir. So difference 6 is there. Lovely. Right. So whenever you are arranging numbers in such a way that there's a difference. And that difference is the same. So you say that there is a common difference. The difference is common. Alva? So idrinda idu nan minus madidre. Idrinda idina minus madidre. Idrinda idina minus madidre. Nan yavaglu 6 a baruthe. Illu 6 bantu. 10 minus 4, 6. 16 minus 10, 6. 22 minus 16, 6. Alva? So you say that the difference is common. So you say there is a common difference, right? Brilliant. Okay. Illi next year kanustar nanige ivaga 22 aitu inno one term baridini 28. Okay, nalak term baridini. Lavanya avaru artha aagtide? Yes sir. Super. Tindi aita? ಸೂಪರ್. ಓಕೆ, ಇದು ಅರ್ಥ ಆಯ್ತಾ? ಎ ಪಿ ಜ್ಞಾಪಕ ಇದೆ ಅಲ್ವಾ? ಓದ್ತಾ ಇದ್ದೀರಾ? ಸೂಪರ್. ಈ ಸಿಕ್ಸ್ ಬರ್ದ್ನಲ್ಲ, ಇಲ್ಲಿ ಸಿಕ್ಸ್ ಬರ್ದಿದ್ದೀನಲ್ಲ, ಕಾಣಿಸ್ತಿದ್ಯಾ? ಏನಂತ ಕರಿತೀವ ಅದನ್ನ? ಕಾಮನ್ ಡಿಫರೆನ್ಸ್. ಲವ್ಲಿ, ಕಾಮನ್ ಡಿಫರೆನ್ಸ್. ಯಾವ ಲೆಟರ್ ಅನ್ನ ನಾವು ರೆಪ್ರೆಸೆಂಟ್ ಮಾಡ್ತೀವಿ? ಮೈನಸ್ ಸೈನ್ ಇಂದ ರೆಪ್ರೆಸೆಂಟ್ ಮಾಡ್ತೀವಿ. ಏನ್ ಬಿಡ? 22 28 26 ಮೈನಸ್ ಮಾಡ್ತೀವಿ. ಆ 6 ಅಂತ ಕಾಮನ್ ಡಿಫರೆನ್ಸ್ ಬಂತಲ್ಲ, ಅದನ್ನ ಯಾವ ಲೆಟರ್ ಅಲ್ಲಿ ನಾವು ತೋರಿಸ್ತೀವಿ? ಅದನ್ನ ಎನ ಬಿ ನ ಸಿ ನ ಡಿ ನ ಇ ನ ಎನ್ ಸರ್. ಎನ್ ಹಂಗಂತೀರಾ? ಓಕೆ. ಎ ಫಾರ್ ಬನಾನಾ? ಎ ಫಾರ್ ಬನಾನಾ, ಬಿ ಫಾರ್ ಆಪಲ್ ಆಗತ್ತಾ? ಸಿಕ್ಸ್ ಏನು ಕಾಮನ್ ಡಿಫರೆನ್ಸ್ ಅಂದ್ರೆ? ಡಿಫರೆನ್ಸ್ ಅಂದ್ರೆ ಅಲ್ವಾ ಡಿಫರೆನ್ಸ್. ಡಿ ಫಾರ್ ಸೊ ಸಿಕ್ಸ್ ಏನಂತ ಕರೆಯೋಣ? ಏನ ಡಿನ? ಡಿನ ಏನ ಡಿ ಅಲ್ವಾ? ಡಿ. ಓಕೆ
All right. Kaveri Uru? Madam, can you please? Yes. Kaveri Uru? Sir. Artha Akthira? Yes, sir. Answers kodta idre, nodta idde. Okay. Four na inanta karithi puta, idralli. Four na yav literal represent martiri. Ena, Bina, Ena, Tna, Sna? Okay, don't worry. Don't worry. Nimma A, B, C, D and the first word is yavadu? Yes, sir. Ena alwa. Illi first term yavadu? Four. Four. So A, four. First. Alwa? So first term is four. Gothide alwa, na? Yes, sir. All right. So, ಇಲ್ಲಿ ಈ ನಂಬರ್ಸ್ ಬರ್ಕೊಂಡು ಹೋದ್ನ ಹೆಂಗೆ 4, 10, 16, 22, 28 ಇದನ್ನ ಸೀಕ್ವೆನ್ಸ್ ಅಂತ ಕರಿತೀವಿ. ಈ ಸೀಕ್ವೆನ್ಸ್ ನ ಸ್ಪೆಷಾಲಿಟಿ ಏನು, ವಿಶೇಷತೆ ಏನಿದ್ರಲ್ಲಿ ಅಂದ್ರೆ ದ ಡಿಫರೆನ್ಸ್ ಇಸ್ ಕಾಮನ್. ಎಲ್ ಮೈನಸ್ ಮಾಡಿದ್ರು 6, 6, 6, 6 ಬರ್ತಾ ಇದೆ ಅಲ್ವಾ. ಆ ಕಾಮನ್ ಡಿಫರೆನ್ಸ್ ನ ನಾವು ಡಿ ಅಂತ ಕರಿತೀವಿ. ಫಸ್ಟ್ ಟರ್ಮ್ ಇದೆಯಲ್ಲ ಅದನ್ನ ಎ ಅಂತ ಕರಿತೀವಿ. ಹೌದಾ? ಇದನ್ನೆಲ್ಲ ಟರ್ಮ್ಸ್ ಅಂತ ಹೇಳ್ತೀವಿ. ಇನ್ನು ಇಂಗ್ಲಿಷ್ ಅಲ್ಲಿ ಹೇಳಬೇಕು ಅಂದ್ರೆ ಫಸ್ಟ್ ಟರ್ಮ್ ಇಸ್ 4, ಸೆಕೆಂಡ್ ಟರ್ಮ್ ಇಸ್ 10, ಥರ್ಡ್ ಟರ್ಮ್ ಇಸ್ 16, ಫೋರ್ತ್ ಟರ್ಮ್ ಎಷ್ಟು? ಐಶ್ವರ್ಯ ಅವ್ರು ಹೇಳ್ತೀರಾ? ಐಶ್ವರ್ಯ ಕೆ, ಫೋರ್ತ್ ಟರ್ಮ್ ಎಷ್ಟು? 22. ಸೂಪರ್. ಫಿಫ್ತ್ ಟರ್ಮ್ ಎಷ್ಟು? 28. 28. 28. ಚೇತನ್ ಕುಮಾರ್ ಅವರು ಚೆನ್ನಾಗಿರುತ್ತೆ, ವಿಡಿಯೋ ಆನ್ ಮಾಡ್ಕೊಳ್ಳಿ ಒಂದ್ ಎರಡ್ ನಿಮಿಷ. ಆಮೇಲೆ ಬೇಕಾದ್ರೆ ಡಿಸೇಬಲ್ ಮಾಡ್ಕೊಡಿ. ಆನ್ ಮಾಡಿದೆ ಸರ್. ಮಾಡಿದ್ಯಾ? ಹಾ ಸರ್. ಯಾರು? ಚೇತನ್ ಕುಮಾರ್. ಸೂಪರ್. ಓಕೆ. ಸಿಕ್ಸ್ ಟರ್ಮ್ ಯಾವುದು? 34 ಸರ್. 34. ಓಕೆ. ಇವಾಗ ಎ ಬಂದು 4 ಅಲ್ವಾ? ಎ ಅಂದ್ರೆ ಫಸ್ಟ್ ಟರ್ಮ್ ಅಲ್ವಾ? ಎ ಬಂದು 4. ಸೆಕೆಂಡ್ ಟರ್ಮ್ ಇದೆಯಲ್ಲ ಅದನ್ನ ಎ 2 ಅಂತ ಬರೀತೀನಿ ಅಲ್ವಾ? ಸೆಕೆಂಡ್ ಟರ್ಮ್ 10. ಥರ್ಡ್ ಟರ್ಮ್ ಎ 3 ಅಂತೀನಿ. ಎಷ್ಟು? 16. ಫೋರ್ತ್ ಟರ್ಮ್ ಎ 4. ಎಷ್ಟು? 22 ಅಲ್ವಾ? ಇಲ್ಲಿ ಸೆಕೆಂಡ್ ಟರ್ಮ್ 10 ಅನ್ನಲ್ಲ, ಅವಾಗ ಎನ್ ಇಸ್ ಈಕ್ವಲ್ ಟು 2 ಅಂತೀನಿ. ಇಲ್ಲಿ ಎ ಡಿ ಎನ್ ಎ 1 ಎ 2 ತುಂಬಾ ಬರುತ್ತೆ, ಕನ್ಫ್ಯೂಸ್ ಆಗೋದು ಸುಲಭ ಇದೆ. ಡಿ ಫಾರ್ ಡಿಫರೆನ್ಸ್, ಕಾಮನ್ ಡಿಫರೆನ್ಸ್. ಎ ಇಸ್ ದ ಫಸ್ಟ್, ಎ ಬಿ ಸಿ ಡಿ ನಲ್ಲಿ ಫಸ್ಟ್ ಟರ್ಮ್. ಎ 2 ಬಂದು 10, ಎ 3 ಬಂದು 16, ಎ 4 ಬಂದು 22. ನಾನು ಎ 3 ಅಂದಾಗ ಈ 3 ಇದೆಯಲ್ಲ ಅದನ್ನೇ ಎನ್ ಅಂತ ಕರಿತೀನಿ. 4 ಇದೆಯಲ್ಲ ಅದನ್ನೇ ಎನ್ ಅಂತ ಕರಿತೀನಿ. ಅದನ್ನ ಇಂಗ್ಲಿಷ್ ಹೇಳಬೇಕು ಅಂದ್ರೆ ಏನು, ಫೋರ್ತ್ ಟರ್ಮ್ ಇಸ್ 22 ಅಂತ ನಾನು ಹೇಳಿದಾಗ ಎನ್ ಎಷ್ಟು, ಎ 4 ಎಷ್ಟು, ಅದು ಗೊತ್ತಿರ್ಬೇಕು. ಎ ಇರುತ್ತೆ. ಇವಾಗ ನಾನು ಇಲ್ಲಿ 1, 2, 3, 4, 5 ಸಿಕ್ಸ್ತ್ ಟರ್ಮ್ ಇಸ್ 34 ಅಂತೀನಿ. ಸಿಕ್ಸ್ತ್ ಟರ್ಮ್ ಇಸ್ 34 ಅಂದಾಗ ಸಿಕ್ಸ್ತ್ ಟರ್ಮ್ ಎನ್ 6, ಎ 6 ಇಸ್ 34 ಅಂತ ಗೊತ್ತಾಗುತ್ತೆ. ಅರ್ಥ ಆಗ್ತಿದೆ? ಕಷ್ಟ ಆಗ್ತಿದೆ? ಸ್ವಲ್ಪ ಕಷ್ಟ ಆಗ್ತಿದ್ಯಾ? ತಿಂಡಿ ಆಗಿಲ್ವಾ ಅದಕ್ಕೆ ಕಷ್ಟ ಆಗ್ತಿದೆ? ಪಶುವಾಗ್ತಿದ್ಯಾ? ತಿಂಡಿ ಮಾಡಿದ್ಯಾನ ಚೇತನ? ಮಾಡಿದೆ ಸರ್. ಏನ್ ತಿಂದಿಯ? ದೋಸೆ. ದೋಸೆ. ಸರಿ. ಇನ್ನು ಅಷ್ಟು ಅರ್ಥ ಆಗಿಲ್ವ ನಾ ಹೇಳ್ಕೊಟ್ಟಿದ್ದು ಇದುವರೆಗೂ? ಆಯ್ತು ಸರ್, ಅರ್ಥ ಆಯ್ತು. ಓಕೆ. ಇವಾಗ ಸೆವೆಂತ್ ಟರ್ಮ್ ಎಷ್ಟು? 42. 40 ಸರ್. 40.
ಹೆಂಗ್ ಬರೀಲಿ ಇದನ್ನ? ಸೆವೆಂತ್ ಟರ್ಮ್ ಇಸ್ 40 ಅಂದ್ರೆ ಹಿಂಗ್ ಬರ್ಕೊಳ್ಳೋದಲ್ಲ, ಹಿಂಗ್ ಬರದ್ನಲ್ಲ ಹೇಳ್ತೀಯಾ? ಹೇಳು. ಇನ್ ಸೆವೆನ್ A7 is equal to 40. Super. Okay. Next. ನಿನ್ನೆ ಕೇಳ್ತೀನಿ. 8th ಟರ್ಮ್ ಏನಾಗುತ್ತೆ? 36. 46 ಆಗುತ್ತೆ. ಏನು ಬರಿಬೇಕು ನಾನು? N8. N is equal to 8. A8 is equal to 46. 46. Okay. Super. ಇವಾಗ 100th ಟರ್ಮ್ ಎಷ್ಟು? ಏನು 100th ಟರ್ಮ್ ಅಂದ್ರೆ? Nth ಟರ್ಮ್ ಇಲ್ಲ ಅಲ್ಲಯ್ಯ. 7th ಟರ್ಮ್ ಎಷ್ಟು? 40. 8th ಟರ್ಮ್ ಎಷ್ಟು? 46. 9th ಟರ್ಮ್? 9th ಟರ್ಮ್ ಎಷ್ಟು? 52 ಸರ್. ಓಕೆ. ಅದೇ ತರ 100th ಟರ್ಮ್ ಲಾಕ್ಡೌನ್ ತಾನೆ, ಮಾಡಕ್ಕೆ ಏನು ಕೆಲಸ ಇಲ್ಲ ಅಲ್ವಾ? 8th ಟರ್ಮ್ 46, 9th ಟರ್ಮ್ 52, 10th ಟರ್ಮ್, 11th ಟರ್ಮ್, 12th ಟರ್ಮ್, 13th ಟರ್ಮ್, 14th ಟರ್ಮ್, ಹಂಗೆ ಬರಿತಾ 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 ಎಲ್ಲಿವರೆಗೂ ಹೋಗ್ಬೇಕು? 100th ಟರ್ಮ್ ಹೋಗ್ಬೋದಾ? ಹೋಗ್ಬೋದು. ಅರ್ಥ ಆಗ್ತಿದ್ಯಾ? ಹೇಳ್ತೀಯ 100th ಟರ್ಮ್ ಎಷ್ಟು ಅಂತ? ಟೈಮ್ ತಗೊಳತ್ತಾ? ಓಕೆ ಸರ್, ಒಂದು ಹೇಳ್ತೀನಿ ಸರ್. ಓ, ಎಷ್ಟು ಟೈಮ್ ತಗೊಳ್ತಾ ಹೇಳು? ಒಂದು 30 seconds. ಅದೆಂಗೆ? ಅದೆಂಗೆ? ಏನು ದೋಸೆ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ ಕಣ? ಅಕ್ಕಿ ಆಗ್ಬೇಕು, ನೆನೆಸ್ಬೇಕು, ರಾತ್ರಿ 3-4 hours ರುಬ್ಬೇಕು, ಎಲ್ಲ ಮಿಕ್ಸಿಲಿ ಹಾಕ್ಬೇಕು, ಎಲ್ಲ ಮಾಡ್ತಿರಲ್ವಾ? ಇದು ಇನ್ನು 8th ಟರ್ಮ್ 46, ನಾನು ಕೇಳಿರೋದು 100th ಟರ್ಮ್. 30 seconds ಅಲ್ಲಿ ಬರ್ಬಿಡ್ತೀಯಾ ಫಾಸ್ಟ್ ಆಗಿ? ಟ್ರೈ ಮಾಡ್ತೀನಿ ಸರ್. ಓಕೆ, ಮಾಡಿ ನೋಡೋಣ. ಅದೇನ್ ಟ್ರೈ ಮಾಡ್ತೀಯ ಹೇಳ್ತಾ ಟ್ರೈ ಮಾಡ್ಬೇಕು ನಂಗೆ. ಮಾಡು, ಅದೇನ್ ಮಾಡ್ತೀಯ ಮಾಡು. 30 seconds ಬೇಗ. ಶಿರೋಚ್ಕೋ. ಓಕೆ, ನೆಕ್ಸ್ಟ್ ಬೇರೆ ಯಾರನ್ನಾದ್ರು ಕೇಳೋಣ. ಮಾಡು, ನೀನು ಮಾಡು ನೋಡ. ಓ, ಯಾರು ತಮ್ಮಡಿಯ ಐಶ್ವರ್ಯ ಹ್ಯಾಸ್ ರೇಸ್ಡ್ ಹರ್ ಹ್ಯಾಂಡ್. ಮಾಡು. ಹೇಳಿದ್ರಿ ಎಂಥ ಟರ್ಮ್ ಇಸ್ 100 ಸರ್? ಸೊ ಪ್ರಾಬ್ಲಮ್ ಮಾಡಿದೀನಿ. ಹೆಂಗ್ ಮಾಡ್ದೆ ಹೇಳು? AN is equal to A plus N minus 1 D. ಆ ಫಾರ್ಮುಲಾ ಇಂದ ಮಾಡ್ದೆ. ಸೂಪರ್ ಸೂಪರ್. ಓಕೆ, ಆ ಫಾರ್ಮುಲಾ ಹೆಂಗ್ ಬಂತು? ಎಂತ ಟರ್ಮ್ AN is 100 ಸರ್. A 4 plus N is 100 ಸರ್. Minus 1 D is 6 ಸರ್. ಇಲ್ಲ, ಆ ಫಾರ್ಮುಲಾ ಹೆಂಗ್ ಬಂತು ಅಂತ ಕೇಳಿದೆ. ಗೊತ್ತಾ? ಹೇಗೆ? ಓಕೆ, ಇರ್ಲಿ ಬಿಡು, ಪರವಾಗಿಲ್ಲ. ವೆರಿ ಗುಡ್, ವೆರಿ ಗುಡ್. ಸೊ ಇವಾಗ ಈ ಫಾರ್ಮುಲಾಗಳು ನೀವು ಕಲ್ತ್ಕೊಂಡಿರ್ತೀರಾ ಅಲ್ವಾ? ಇವಾಗ ಈ ಕಡೆ ಫಾರ್ಮುಲಾ ನೀವೇನೆಲ್ಲ ಕಲ್ತ್ಕೊಂಡಿದೀರ ನಾವು ಪಟ್ಟಿ ಮಾಡ್ತೀವಿ. ಬಹುಶಃ ನೀವೇ ಹೇಳಿ, ನಾನೇನ್ ಪಟ್ಟಿ ಮಾಡೋದು? AN ಅಂತ ಐಶ್ವರ್ಯ ಹೇಳದ್ಲು ಒಂದು ಫಾರ್ಮುಲಾ. AN ಏನಮ್ಮ ಫಾರ್ಮುಲಾ ಅದು? ನೀನೇ ಹೇಳಮ್ಮ, ನನ್ಗೆ ಗೊತ್ತಿಲ್ಲ. ಐಶ್ವರ್ಯ ಹೇಳಮ್ಮ. AN is equal to A plus N minus 1 D bracket D's. ಓ, ನೀ ಹೇಳಲಿಲ್ಲ, ನಾನು ಹಾಕ್ಬಿಟ್ಟೆ. ಓಕೆ, ನೆಕ್ಸ್ಟ್ ಏನ್ ಕಲ್ತ್ಕೊಂಡಿದ್ಯಾ? ಇನ್ನೇನ್ ಫಾರ್ಮುಲಾ ಗೊತ್ತಿದೆ ಈ ಚಾಪ್ಟರ್ ನಿಮ್ಗೆ? ಚೇತನ್ ಕುಮಾರ್ ಅವರು ಮಾಡ್ತಿದ್ರಿ? ಹಾ ಸರ್, ಮಾಡ್ತೀನಿ.
ఓకే బెరియన్ ఫామ్ లోకి వస్తామయ్య చేతన్ బెరియన్ ఫామ్ లోకి వస్తుంది ఈ చాప్టర్ లో సమ్ ఆఫ్ ఫస్ట్ ఆడ్ నంబర్స్ ఫస్ట్ టర్మ్స్ ఆఫ్ ఎన్ ఓకే ఇర్లేండి ఇన్నొన్ ఫార్ములా కావాలి ఇన్నొన్ ఫార్ములా ఇదే ఎస్ ఎన్ అంత సరియా ఆకాష్ హెళ్తానంత ఆకాష్ హెళప్ప డౌట్ ఇదే డౌట్ ఓకే ఒందు 10 నిమిషం ఇరు ఓకే డౌట్ ఏం కేళ్ళబడు కేళ్ళబడు కేళ్ళు స్వల్ప జోరాగ మాట్లాడప్ప ఏ 7 ఇదల సార్ ఏ 7 ఈజ్ ఈక్వల్ టు 40 ఇదల సార్ ఏ ఏ 7 సార్ ಪುಟ ನೀವು ಮಾತಾಡೋ ಒಂದು ಚೂರು ತುಂಬಾ ಇದಾಗ್ತಿದೆ ಕ್ಯಾನ್ ಯು ಹಿಯರ್ ಮೇಡಮ್ ಏ ಏನು ಏ 7 ಸರ್ ಏ 7 ಆ ಅದು ಈಸ್ ಈಕ್ವಲ್ ಟು 40 ಇದೆ ಸರ್ ಅರ್ಥ ಆಗಿಲ್ಲ ಸರ್ 40 ಹೇಗೆ ಅಂತ ಅರ್ಥ ಆಗಿಲ್ವಾ ಆ ಓಹೋ ಲೇಟ್ ಆಗಿ ಬಂದೆ ನೀನು ಕಾಮನ್ ಡಿಫರೆನ್ಸ್ ಎಷ್ಟು ಎಪಿ ಅಂದ್ರೆ ಜ್ಞಾಪಕ ಇದೆಯಾ ಪುಟ ಹಾ 10 minus 4 is 14 sir 10 minus 4 14 sir enti da 10 minus 4 sir ha sir 6 matu 14 antiyallo 16 minus 10 is to illi baridinallo illi kanustidiya ha 10 minus 4 is to 6 16 minus 10 is to 22 minus 16 is to 28 minus 22 is to 34 minus 28 is to 6 6 6 alwa andre yav er number na minus madidru 6 e bartha ide alwa na 34 plus 6 madidru 40 bartha sir oh mate so next time ಕಂಡಿಡಬೇಕು ಅಂದ್ರೆ ಏನ್ ಮಾಡ್ಬೇಕು ಪ್ಲಸ್ 6 ಮಾಡ್ಬೇಕು ಅಲ್ವಾ 34 ಪ್ಲಸ್ 6 40 ಅದೇ 40 ನೆಕ್ಸ್ಟ್ ಟರ್ಮ್ ಬರ್ದಿರೋದು ಗೊತ್ತಾಯ್ತು ಸೊ ಈ ಫಸ್ಟ್ ಎ ಇದೆಯಲ್ಲ ಈ 4 ಇದೆಯಲ್ಲ ಅದೇ ನಮ್ಮ ಫಸ್ಟ್ ಟರ್ಮ್ ಎ ಅಂತ ಕರಿತೀವಿ ಅದನ್ನು ಅಲ್ವಾ ಫಸ್ಟ್ ಟರ್ಮ್ ಯಾವಾಗ್ಲೂ ಎ ಅಂತ ಬರ್ಕೊಳ್ತೀವಿ ಈ ಕಾಮನ್ ಡಿಫ್ರೆನ್ಸ್ ಇದೆಯಲ್ಲ ಡಿಫ್ರೆನ್ಸ್ ಇಸ್ ಡಿಫ್ರೆನ್ಸ್ ಎಲ್ಲೆಲ್ಲೂ ಡಿಫ್ರೆನ್ಸ್ ಏನೋ 6 6 6 6 ಬರ್ತಿದಲ್ಲ ಮೈನಸ್ ಮಾಡಿದ್ರೆ ಅದಕ್ಕೆ ಎಲ್ಲ ಕಡೆ ಡಿಫ್ರೆನ್ಸ್ ಒಂದೇ ಇದೆ ಅದನ್ನೇ ಕಾಮನ್ ಡಿಫ್ರೆನ್ಸ್ ಅಂತ ಹೇಳೋದು ಅಲ್ವಾ ಸೊ ಅದು ಡಿ ಓಕೆ ಆಮೇಲೆ ಸೊ ಫಸ್ಟ್ ಟರ್ಮ್ ಬಂದು ಎ ಅದನ್ನ 4 ಅಂತ ಕರಿತೀವಿ ಕಾಣಿಸ್ತಿದೆ ಕಾಮನ್ ಡಿಫ್ರೆನ್ಸ್ ಬಂದು ಡಿ ಡಿ ಅಂತ ಬರೀತೀವಿ ನೆಕ್ಸ್ಟ್ ಎರಡನೇ ಟರ್ಮ್ ಎಷ್ಟು ಇದ್ರ ಎರಡನೇ ಟರ್ಮ್ ಇದು ಸೆಕೆಂಡ್ ಟರ್ಮ್ ಥರ್ಡ್ ಟರ್ಮ್ ಫೋರ್ತ್ ಟರ್ಮ್ ಫಿಫ್ತ್ ಟರ್ಮ್ ಅಂತೀವಿ ಸೆಕೆಂಡ್ ಟರ್ಮ್ ಅಂದಾಗ ಸೆಕೆಂಡ್ ಅಂತೀವಲ್ಲ ಅದನ್ನೇ ಎನ್ ಅಂತ ಬರ್ಕೊಳ್ಳೋದು ಥರ್ಡ್ ಟರ್ಮ್ ಅಂದ್ರೆ ತ್ರೀ ಎನ್ ಎಸ್ ತ್ರೀ ಫೋರ್ತ್ ಟರ್ಮ್ ಅಂದ್ರೆ ಎನ್ ಎಸ್ ಫೋರ್ ಆಯ್ತಾ ಫಿಫ್ತ್ ಟರ್ಮ್ ಅಂದ್ರೆ ಎನ್ ಎಸ್ ಫೈವ್ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಓಕೆ ಅರ್ಥ ಆಗ್ತಿದೆ ಆ ವ್ಯಾಲ್ಯೂ ಇದೆಯಲ್ಲ ಆ ಟರ್ಮ್ದು ಸೆಕೆಂಡ್ ಟರ್ಮ್ ವ್ಯಾಲ್ಯೂ ಎಷ್ಟು 10 ಅಲ್ವಾ ಅದೇ ಎ ಟೂ ಥರ್ಡ್ ಟರ್ಮ್ ವ್ಯಾಲ್ಯೂ ಎಷ್ಟು ಅದೇ ಎ ತ್ರೀ ಎ ತ್ರೀ 16 ಬಟ್ ತ್ರೀ ಎನ್ ಎನ್ ಅರ್ಥ ಆಗ್ತದೆ ಅದೇ ತರ ಸೆವೆಂತ್ ಟರ್ಮ್ ಎಷ್ಟು ಬರ್ದಿನ ಅಲ್ಲಿ 40 ಏತ್ ಟರ್ಮ್ ಎಷ್ಟು ಏತ್ ಟರ್ಮ್ ಎಷ್ಟು 40 ನೈನ್ತ್ ಟರ್ಮ್ ಎಷ್ಟು ನೈನ್ತ್ ಟರ್ಮ್ ಎಷ್ಟಾಗತ್ತೆ ಎಷ್ಟೋ ಎಣಿಸಿದ್ಯಾ ಎಷ್ಟು ಹೇಳೋ 52 ಅರ್ಥ ಆಗ್ತಿದೆ ಇವಾಗ ನನ್ನ ಪ್ರಶ್ನೆ ಬಂದು 100th ಟರ್ಮ್ ಎಷ್ಟು ಅಂತ 100th ಟರ್ಮ್ 100 100 ಹೇಳ್ಬೋದಾ ಬರೀನ್ ಕೆಲಸ ಇಲ್ವಲ್ಲ ಲಾಕ್ಡೌನ್ ಇವಾಗ ಮನೆ ತಾನೆ ಇದೆ ಕುತ್ಕೊಂಡು ಬರಿತಾ ಇರೋದಿಲ್ಲ ನಾನು ನೈನ್ತ್ ಟರ್ಮ್ ಎಷ್ಟು 52 10th ಟರ್ಮ್ ಎಷ್ಟು
10th term is to 58. 11th term is to 64. 12th term, 13th term, 14th term, 15th term, 20, 21 ಆತರ ಬೈತಾ ಪ್ಲಸ್ ಸಿಕ್ಸ್ ಪ್ಲಸ್ ಸಿಕ್ಸ್ ಪ್ಲಸ್ ಸಿಕ್ಸ್ ಮಾಡ್ತಾ ಇರೋದು ಮಾಡಿ 100th ಟರ್ಮ್ ವರೆಗೂ ಬರ್ಬೇಕು. ತುಂಬಾ ಟೈಮ್ ತಗೊಳತ್ತಲ್ವಾ? ಪೇಪರ್ ವೇಸ್ಟ್, ಇಂಕ್ ವೇಸ್ಟ್, ತಲೆ ಬಿಸಿ ಆಗತ್ತೆ, ಬೇರೆ ಕೆಲಸ ಇಲ್ವಾ, ಆರಾಮಾಗಿ ಮಲ್ಕೊಳ್ಬಹುದು, ದೋಸೆ ತಿನ್ಕೊಂಡು ಅನ್ಬೋದು ಅಲ್ವಾನಾ? ಅಲ್ವಾ? ಸೊ ಅದೇ ಪ್ಯಾಟರ್ನ್ ಅನ್ನೋದು. ಸೊ ಈ ತರ ಪ್ಯಾಟರ್ನ್ ಇದ್ದಾಗ ಆ ಪ್ಯಾಟರ್ನ್, ಇವಾಗ ನಂಗೆ 100th ಟರ್ಮ್ ಬೇಕು, 1000th ಟರ್ಮ್ ಬೇಕು, ಟಕ್ ಅಂತ ಹೇಳ್ಬೇಕು. ನಾನು ನಾ ಕೂತ್ಕೊಂಡು ಹಿಂಗೆ ಬರಿತಾ ಕೂತ್ಕೊಳ್ಳಲ್ಲ ನಾನು ಅಲ್ವಾ? ಮನುಷ್ಯ ಅದನ್ನ ಕೂತ್ಕೊಂತ ಅವ್ನು ಈ ತರ ಎಲ್ಲ ಕೆಲಸ ಮಾಡಲ್ಲ ಮನುಷ್ಯ ಅದನ್ನು ರೈಟ್ ಅದಕ್ಕೆ ಫಾರ್ಮುಲಾ. ಬಟ್ ಈ ಫಾರ್ಮುಲಾ ಹೆಂಗ್ ಬಂತು ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಫಸ್ಟ್ ಇದನ್ನ ಅರ್ಥ ಮಾಡ್ಕೊಂಬೋಣ ಆಯ್ತಾ? ಇವಾಗ ನಿಮ್ಗೆ 100th ಟರ್ಮ್ ಬೇಕು, ಅದೇನೇ ಎ 100 ಆಗ್ತಿದೆ. ಎನ್ ಇಸ್ ಹೌ ಮಚ್? 100. 100th ಟರ್ಮ್ ಅಂದ್ರೆ ಏನು? ಎಂತಾನೆ 100, ಎನ್ ಅಕೌಂಟ್ 100. ನನಗೆ ಎ 100 ಬೇಕು ನನಗೆ. ಸೊ ಎ 100 ಬೇಕು ಅಂದ್ರೆ ಈ ಫಾರ್ಮುಲಾ ಯೂಸ್ ಮಾಡ್ತೀನಿ. ಇಲ್ಲಿ ಬರೀತೀನಿ ಎ 100 ಬರೆದು ಎ ಎಷ್ಟಪ್ಪ ಇಲ್ಲಿ ಬರೆದಿದ್ದೀನಿ ನೋಡಿ. ಫಸ್ಟ್ ಟರ್ಮ್ ಎಷ್ಟು? ಫಸ್ಟ್ ಟರ್ಮ್ 4 ಪ್ಲಸ್ ಎನ್ ಎಷ್ಟು? 100 ತಾನೆ. 100 ಮೈನಸ್ 1 ಡಿ. ಡಿ ಎಷ್ಟಪ್ಪ? 6. ಡಿ 6 ತಾನೆ. ಎಲ್ಲ ಬರ್ಕೊಂಡಿದೀವಿ. ಸೊ ಈ ತರ ಎ ನೋಡ್ಕೊಂಡ್ಬಿಡ್ಬೇಕು. ಎ ಬಂದು ಫಸ್ಟ್ ಟರ್ಮ್, ಅರ್ಥ ಆಗ್ತಿದೆ? ಎ ಬಂದು ಫಸ್ಟ್ ಟರ್ಮ್ 4. ಎನ್ ಎಷ್ಟು ನನಗೆ? 100th ಟರ್ಮ್ ಬೇಕು. 100 ಹಾಕು. 90th ಟರ್ಮ್ ಅಂದ್ರೆ ಎನ್ 90 ಹಾಕೊಳ್ತೀನಿ. 21st ಟರ್ಮ್ ಅಂದ್ರೆ ಎನ್ 21 ಹಾಕೊಳ್ತೀನಿ. 25th ಟರ್ಮ್ ಅಂದ್ರೆ ಎನ್ 25 ಹಾಕೊಳ್ತೀನಿ. ಇಂಟು ಡಿ ಎಷ್ಟು? 6. ಸೊ ಎ 100 ಎಷ್ಟಪ್ಪ ಅಂದ್ರೆ 4 ಪ್ಲಸ್ ಇದನ್ನ ಬ್ರಾಕೆಟ್ ಅಲ್ಲಿ ಹಾಕೊಂಡಿದೀನಿ. ಬ್ರಾಕೆಟ್ ಅಲ್ಲಿ ಅಂದ್ರೆ ಅರ್ಥ ಏನಪ್ಪ ಅಂದ್ರೆ ಫಸ್ಟ್ ಇದನ್ನ ಮೈನಸ್ ಮಾಡ್ಬೇಕು. 100 ಮೈನಸ್ 1 ಎಷ್ಟು? 99 ಇಂಟು 6, ಅರ್ಥ ಆಗ್ತಿದೆ? ಸೊ ಎ 100 ವಿಲ್ ಬಿ 4 ಪ್ಲಸ್ 99 ಇಂಟು 6 ಎಷ್ಟಮ್ಮ ಬೇಗ ಹೇಳ್ಬೇಕು? 594. ಯೋನ್ ಹೇಳಿರು ಆಕಾಶಕಿ ಅದಕ್ಕೆ ಬೇಡ ಯೂಸ್ ಮಾಡ್ತೇನೆ ನಾವು 1996ಗೆ. ಹ್ಞೂ, 96 ಎಷ್ಟು? 54 ಕ್ಯಾರಿ 5 994 ಅಲ್ಲನಾ? 594. ಸೊ ಎ 100 ಎಷ್ಟಪ್ಪ ಅಂದ್ರೆ 594 ಪ್ಲಸ್ 4 ಎಷ್ಟು? 590 ಅಂದ್ರೆ 100th ಟರ್ಮ್ ಬಂದು 598. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು, ಆವಾಗ ಲೆಕ್ಕ ಮಾಡೋದು ಈಸಿ ಆಗತ್ತೆ. ಅಂದ್ರೆ 4, 10, 16, 22, 28, 34, 40, 46, 58 ಬರ್ಕೊಂಡು ಹೋಗ್ತಾನೇ ಇದ್ರೆ 100th ಟರ್ಮ್ ಬಂದು ನನ್ಗೇನಪ್ಪ ಬರುತ್ತೆ ಅಂದ್ರೆ 598 ಅಂತ. ಅರ್ಥ ಆಯ್ತು? ಅರ್ಥ ಆಯ್ತು. ಸೊ ಕಾಮನ್ ಡಿಫ್ರೆನ್ಸ್ ಅಂದ್ರೆ ಅರ್ಥ ಆಯ್ತು. ಸೊ ಎ ಪಿ ಅಂತ ಹೇಳಿದ್ರೆ ಏನಪ್ಪಾ ಅಂದ್ರೆ ಕಾಮನ್ ಡಿಫ್ರೆನ್ಸ್ ಇರ್ಲೇಬೇಕು. ಅರಿಥಮೆಟಿಕ್ ಪ್ರೋಗ್ರೆಷನ್ ಅಂದ್ರೆ ಕಾಮನ್ ಡಿಫ್ರೆನ್ಸ್ ಅಂದ್ರೆ ಅರ್ಥ ಏನು? ಒಂದ್ ನಂಬರ್ ಇಂದ ಇನ್ನೊಂದು ಹಿಂದಿನ ನಂಬರ್ ಇರುತ್ತಲ್ಲ ಅದನ್ನ ಮೈನಸ್ ಮಾಡಿದ್ರೆ ನನಗೆ ಡಿಫ್ರೆನ್ಸ್ ಎಲ್ಲೆಲ್ಲೂ ಯಾವುದೇ ಮೈನಸ್ ಮಾಡಿದ್ರು ಡಿಫ್ರೆನ್ಸ್ ಸೇಮ್ ಆಗಿರ್ಬೇಕು. ಅರ್ಥ ಆಗ್ತಿದೆ? ಎನಿ ಡಿಫಿಕಲ್ಟಿ? ಎಲ್ರಿಗೂ ಅರ್ಥ ಆಯ್ತಾ? ಹ್ಮ್, ಸೊ ಈ ಫಾರ್ಮುಲಾ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಎಲ್ರಿಗೂ ಅರ್ಥ ಆಯ್ತಾ? ಓಕೆ ಆಕಾಶ್, ನೀನ್ ಹೇಳ 21st ಟರ್ಮ್ ಎಷ್ಟ್ ಹೇಳ? 21st ಟರ್ಮ್ ಹೆಂಗ್ ಕಂಡುಹಿಡಿಯೋದು? ಹೆಂಗ್ ಕಂಡುಹಿಡಿಯೋದು ಹೇಳು. ನೀನ್ ಮಾಡ್ಬೇಡ, ಹಂಗೆ ಹೇಳ ನಂಗೆ, ನಾ ಮಾಡ್ತೀನಿ, ಬರೀತೀನಿ ನಾನು. ಹೆಂಗ್ ಕಂಡುಹಿಡಿಯೋದು 21st ಟರ್ಮ್ ಅಂದ್ರೆ ಎನ್ ಎಷ್ಟು? ನಾನು ಕೇಳಿದ್ರೆ 21st ಟರ್ಮ್, 21st ಅಂದ್ರೆ 21 ಅಲ್ವಾ? ಅಂದ್ರೆ ಎ 21 ಎಷ್ಟಾಗತ್ತೆ? ಎ ಎಷ್ಟು? ಎಷ್ಟು ಇದ್ರಲ್ಲೇನಾ? ಎ ಪಿ ನಲ್ಲ ಎ ಎಷ್ಟು? 4. ಎನ್ ಎಷ್ಟು?
21 sir. 21 minus 1. D ishtu. D 6 sir. 6. So 21st term ishtu paandre. 4 plus 21 minus 1 ishtu. 20 into 6. A 21 is equal to 4 plus 20 into 6 is to 120. So A 21 will be 124. Artha aitu? Okay. Fine. All right. So you are getting clear martini. Inno example thorn. Okay. ಬೇರೆ ಯಾರನ್ನೊಂದು ಪ್ರಶ್ನೆ ಕೇಳ್ತೀನಿ ಅವನು ನೀ ಸ್ವಲ್ಪ ರೈಸ್ತಾಗ ಆಕಾಶ ಸೊ ಲೆಟ್ಸ್ ಸೇ ಐ ರೈಟ್ ಸಮಥಿಂಗ್ ಲೈಕ್ ದಿಸ್ ವಿಲ್ ಸ್ಟಾರ್ಟ್ ಫ್ರಮ್ ಸೇ ತ್ರೀ ತ್ರೀ ಇದನ್ನ ಶುರು ಮಾಡಿ ತ್ರೀ ಎಷ್ಟು ತಗೋಣ ಸೆವೆನ್ ಇಲೆವೆನ್ ಫಿಫ್ಟೀನ್ ಡಾಟ್ ಡಾಟ್ ಇದೆ ಅಂದ್ರೆ ಡಾಟ್ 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 ಅಂದ್ರೆ ಹೋಗ್ತಾ ಇರತ್ತೆ ಅಂತ ಅರ್ಥ ಅಲ್ವಾ ಚೇತನ್ ಕುಮಾರ್ ಅವರು ನಿಮ್ಮ ನೆಕ್ಸ್ಟ್ ಕೇಳ್ತೀನಿ ಬೇರೆ ಯಾರನ್ನಾದ್ರೂ ಕೇಳ್ತೀನಿ ಅವನು ಬೇರೆ ಯಾರನ್ನ ಕೇಳೋಣ ಗಾಯತ್ರಿ ಅವರು ಕೇಳಿಸ್ತಿದ್ಯಾ ಗಾಯತ್ರಿ ಕ್ಯಾನ್ ಯು ಜಸ್ಟ್ ಸ್ಟಾರ್ಟ್ ಯುವರ್ ವಿಡಿಯೋ ಗಾಯತ್ರಿ ಕೇಳಿಸ್ತಿದ್ಯಾ ಪುಟ ಹೇಳಮ್ಮ ಗಾಯತ್ರಿ ಕೇಳಿಸ್ತಿದ್ಯಾ ಗಾಯತ್ರಿ ಎನಿಬಡಿ ಎಲ್ಸ್ ಮೇಡಮ್ ರಂಗಸ್ವಾಮಿಯವರು ರಂಗಸ್ವಾಮಿ ಹಲೋ ಎಸ್ ಸರ್ ಕೇಳಿಸ್ಕೊಂತಿದ್ದೀರಾ ಎಸ್ ಸರ್ ನಮಸ್ಕಾರ ನಮಸ್ಕಾರ ಸರ್ ಚೆನ್ನಾಗಿದ್ದೀರಿ ಚೆನ್ನಾಗಿದ್ದೀನಿ ಸರ್ ತಿಂಡಿ ಆಯ್ತು ಆಯ್ತು ಸರ್ ಓಕೆ ಓಕೆ ಹೆಂಗಿದೆ ಆನ್ಲೈನ್ ಕ್ಲಾಸ್ ಸೂಪರ್ ಇದೆ ಸರ್ ಸೂಪರ್ ಇದೆ ಓಕೆ ಅರ್ಥ ಆಗ್ತಿದೆಯಾ ಸರ್ ವೆರಿ ಗುಡ್ ಓಕೆ ವಿಡಿಯೋ ಆನ್ ಮಾಡ್ಕೊಳ್ಳಿ ರಂಗಸ್ವಾಮಿ ಅವರೇ ಆಗಲ್ವಾ ಇಲ್ಲ ಸರ್ ಇರ್ಲಿ ಬಿಡು ಫೋನ್ ಯೂಸ್ ಮಾಡ್ತಿದ್ಯಾ ಏನ್ ಯೂಸ್ ಮಾಡ್ತಿದ್ಯಾ ಫೋನ್ ಸರ್ ಫೋನಾ ಓಕೆ ಇರ್ಲಿ ಬಿಡು ಪುಟ ಇರ್ಲಿ ಬಿಡು ಕಾಣಿಸ್ತಿದೆ ಅಲ್ವಾ ನಾ ಬರೆದಿರೋ ನಂಬರ್ಸ್ ಕಾಣಿಸ್ತಿದೆ ಅಲ್ವಾ ಕಾಣಿಸ್ತಾ ಸರ್ ಓಕೆ ಇವಾಗ ಇಲ್ಲಿವರೆಗೂ ಮಾಡಿದ್ದು ಅರ್ಥ ಆಯ್ತಾ ಜ್ಞಾಪಕ ಇದೆಯಾ ತುಂಬಾ ದಿನ ಆಯ್ತು ಓಕೆ ಫೋರ್ತ್ ಟರ್ಮ್ ಎಷ್ಟು ಇಲ್ಲಿ ನಾ ಬರೆದಿರೋದು 15 ಸರ್ 15 ಓಕೆ ನನಗೆ ಸಿಕ್ಸ್ತ್ ಟರ್ಮ್ ಎಷ್ಟು ಅಂತ ಹೇಳ್ತೀಯಾ ಸಿಕ್ಸ್ತ್ ಟರ್ಮ್ ಕಷ್ಟನಾ 23 ಸರ್ ಬಾರೆ ಯಾಕೆ ಇಷ್ಟು ತಗೊಂಡೆ ಗೋಲ್ಡನ್ ಸ್ಟಾರ್ ಯಾರು ಸರ್ ಗೋಲ್ಡನ್ ಸ್ಟಾರ್ ಯಾರು ಕೇಳಿಸಲ್ಲ ಸರ್ ಇದೆಲ್ಲ ಕೇಳಿಸಲ್ಲ ಅಪ್ಪ ಜಾಣಕಿಡು ಅಂತಾರೆ ಇದಕ್ಕೆ ಗೋಲ್ಡನ್ ಸ್ಟಾರ್ ಯಾರು ಗೋಲ್ಡನ್ ಸರ್ ಅಯ್ಯೋ ನಿನ್ನ ರೆಬೆಲ್ ಸ್ಟಾರ್ ಯಾರು ಪ್ರಭಾಸ್ ಸರ್ ಅಪ್ಪ ಯಾರು ಪ್ರಭಾಸ್ ಓ ಅಂತೂ ಏನೋ ಒಂದು ಹೆಸರು ಬಂತಲ್ಲ ಪುಣ್ಯಕ್ಕೆ ಅದು ಮಾತ್ರ ಟಕ್ ಅಂತ ಬಂದ್ಬಿಡತ್ತೆ ಇದ್ಯಾಕೆ ಟಕ್ ಅಂತ ಬರಲ್ಲ ಇರ್ಲಿ ಬಿಡು ಫಿಫ್ತ್ ಟರ್ಮ್ ಎಷ್ಟು ಫಿಫ್ತ್ ಟರ್ಮ್ ಸರ್ ಸೂಪರ್ ವೆರಿ ಗುಡ್ ಇವಾಗ 30th ಟರ್ಮ್ ಎಷ್ಟು 30th ಟರ್ಮ್ ಹೆಂಗ್ ಕಂಡು ಹಿಡಿಯೋದು 30th ಟರ್ಮ್ ಬರೀಲ ಸರ್ 30th ಟರ್ಮ್ ಹೆಂಗ್ ಕಂಡು ಹಿಡಿಯೋದು ಹೆಂಗ್ ಕಂಡು ಹಿಡಿತೀಯಾ A is equal to 3.
D is equal to A is equal to 3. Kun si lena? A is equal to 3. Equal to 7. N is equal to 11. A n bardu. Nodu A n bardu. A n n bek. Aita. A n equal to A plus inge neat agi buribek. Okay. ಬರ್ದಾದ್ಮೇಲೆ ನಾನ್ ಕೇಳಿದ್ದೇನು 30th ಟರ್ಮ್ ಅಲ್ವಾ, 30th ಟರ್ಮ್ ಅಂದ್ರೆ 30 ಏನಾಗತ್ತೆ ಸರ್? 30 ಏನಾಗತ್ತೆ, ಏನ ಡಿನ ಎನ್ ಎನ್ ಸರ್? ವೆರಿ ಗುಡ್. ಓಕೆ, ಆಮೇಲೆ ನೆಕ್ಸ್ಟ್ ಎ ಎಷ್ಟು? ಎ 3 ಸರ್. ಸೂಪರ್. ಡಿ ಎಷ್ಟು? 7 ಸರ್. ಲುಕ್, ಡಿ ಎಷ್ಟು? 11 ಸರ್. ಡಿ 50 ಅಂದ್ರೆ ಏನ್ ಹೇಳಿದ್ನು? ಡಿ ಅಂದ್ರೆ ಏನ್ ಹೇಳಿದ್ನು? ಡಿ ಅಂದ್ರೆ 15 ಸರ್. ಅಲ್ಲ ಪುಟ, ಡಿ ಅಂದ್ರೆ ಏನ್ ಹೇಳಿದ್ನು? ಡಿ ಅಂದ್ರೆ ಅರ್ಥ ಏನು ಸರ್? ಡಿ ಅಂದ್ರೆ ಏನು? ಕಾಮನ್ ಡಿಫರೆನ್ಸ್ ಅಂತ. ಡಿ ಫಾರ್ ಡಿಫರೆನ್ಸ್. ಡಿಫರೆನ್ಸ್ ಅಂದ್ರೆ ಏನು? ಮೈನಸ್ ಅಲ್ವಾ, ಸಬ್ಟ್ರಾಕ್ಟ್ ಮಾಡೋದು. ಹೆಂಗ್ ಕಂಡಿಡಿಯೋದು? ಈ ಒಂದ್ ಟರ್ಮ್ ಇದೆಯಲ್ಲ, 7 ಇದೆಯಲ್ಲ ಇಲ್ಲಿ, ಇದ್ರಿಂದ ಈ ಹಿಂದಿನ ಟರ್ಮ್ ಇದೆಯಲ್ಲ ಅದನ್ನ ಮೈನಸ್ ಮಾಡ್ಬೇಕು. 7 ಮೈನಸ್ 3 ಎಷ್ಟು? 4. ಇದ್ರಿಂದ ಇದು ಮೈನಸ್ ಮಾಡಿದ್ರೆ ಎಷ್ಟು ಬರುತ್ತೆ? 7 ಮೈನಸ್ 11 ಸರ್. 11 ಮೈನಸ್ 7 4 ಸರ್. 15 ಮೈನಸ್ 11 ಎಷ್ಟು? 4 ಸರ್. ನೀ ಏನೇ ಮಾಡಿದ್ರು ಎಷ್ಟ್ ಬರುತ್ತೆ ಡಿಫರೆನ್ಸ್? ಅಲ್ವಾ, ಹಂಗ್ ಬಂದ್ರೆ ಅದಕ್ಕೆ ಎಲ್ಲೆಲ್ಲೂ 4 4 4 ಬರ್ತಾ ಇದೆ. ಏನ್ 4 4 ಬರ್ತಿರೋದು? ಡಿಫರೆನ್ಸ್. ಅದಕ್ಕೆ ಅದನ್ನ ಕಾಮನ್ ಅನ್ನೋದು. ಕಾಮನ್ ಅಂದ್ರೆ ಏನು ಇಂಗ್ಲಿಷ್ ಅಲ್ಲಿ? ಎಲ್ಲವೂ ಎಲ್ಲದಕ್ಕೂ ಸೇಮ್ ಅಂತ ಅಲ್ವಾ, ಒಂದೇ ಅಂತ ಅಲ್ವನಾ? ಓಕೆ, ಇವಾಗ ಹೆಂಗ್ ಕಂಡಿಡಿಯೋದು? ನಾನ್ ಕೇಳಿದ್ದು ಎಷ್ಟು? 30th ಟರ್ಮ್. ಎ 30 ಅನ್ಬೇಕು. ಎನ್ ಬಂದು 30 ತಾನೆ ಇಲ್ಲಿ. ಎನ್ 30 ತಾನೆ ಹಾಕೊಂಡ್ರದ್ ನಾನು ಇಲ್ಲಿ ಕಾಣಿಸ್ತಿದ್ಯಾ? ಎ 30 ಎಷ್ಟು? ಎ ಎಷ್ಟು? 3 ಪ್ಲಸ್ ಎನ್ ಎಷ್ಟು? 30 ಮೈನಸ್ 1 ಇಂಟು ಡಿ ಎಷ್ಟು? 4. ಗೊತ್ತಾಗ್ತಿದ್ಯಾನಾ? 3 ಪ್ಲಸ್ 29 ಇಂಟು 4. ಅರ್ಥ ಆಗ್ತಿದೇನೋ? 3 ಪ್ಲಸ್ 4 9s 36 ಅಲ್ವನಾ? 4 2s 8 9 10 11 ಅಲ್ವನಾ ಸರ್? ಬಂತು 119 ಸರ್. ಸೋ 30th ಟರ್ಮ್ ಇಸ್ 119 ಸರ್. ಅರ್ಥ ಆಯ್ತು ಸರ್? ಓಕೆ, ಅರ್ಥ ಆಗ್ತಿದೆಯಾ ಯಾವಾಗ ಈ ಫಾರ್ಮ್ಲ ಅಪ್ಲೈ ಮಾಡೋದು ಅಂತ? ಸರಿ, ಓಕೆ, ಆಲ್ರೈಟ್. ಇನ್ನೂ ಒಂದ್ ಸಮ್ ಮಾಡ್ತೀರಾ? ಒಂದ್ ಸಮ್ ಕೊಡ್ತೀನಿ ಮಾಡಿ. ಫೈನ್, ಬರ್ಕೊಳ್ತೀರಾ ಎಲ್ಲಾರು? ಫೈನ್, ಥರ್ಟಿ ಸೆಕೆಂಡ್ ಟರ್ಮ್ ಆಫ್ ದಿ ಎ ಪಿ. ಫೈನ್, 32nd ಟರ್ಮ್ ಆಫ್ ದಿ ಎ ಪಿ. ಫಸ್ಟ್ ವೇ ಕೊಡಲ ನಿಮಗೆ. Can you please unmute Kaveri?
ಒಂದ್ ನಿಮಿಷ ಪುಟ ನಾ ಹೇಳಮ್ಮ A32 is equal to 160 sir. Okay. ಏನೆಲ್ಲ ಹಾಕ್ಬೇಕು ಇಲ್ಲಿ ನಿಮ್ಗೆ ಕೊಡ್ತೀನಿ ಚೆಲ್ಲು ಹೇಳ ಸರ್ ಹೇಳ ಪುಟ ಹೇಳು ಹೇಳು ಎ ಎಷ್ಟು A5 ಸರ್ ಅಲ್ಲ ಕಣ ಫಸ್ಟ್ ಟರ್ಮ್ ಎಷ್ಟು ಅಲ್ಲ ಸರ್ A32 ಇಸ್ ಈಕ್ವಲ್ ಟು 5 ಓ ಹಂಗೆ ಹಾ ಎ ಎಷ್ಟು A5 ಸರ್ ಏ ಈ ಕ್ವೆಶ್ಚನ್ ಏನು ಬರೆದ್ರೆ ಅದು ನಾನು ಎಲ್ಲಿಂದ ಶುರು ಮಾಡ್ಕೊಂಡಿದ್ದೇನೆ 8 ಸರ್ ಹಾ 8 ಸರ್ ಓ ಮತ್ತೆ ಸೋ ಫಸ್ಟ್ ಟರ್ಮ್ ಎಷ್ಟು 8 ಸರ್ ಹಾ ಸೋ ಎ ಇಸ್ 8 ಆಮೇಲೆ ಡಿ ಎಷ್ಟು D5 ಸರ್ ಹೆಂಗೆ 13 ಮೈನಸ್ ಮೈನಸ್ 8 ಎಷ್ಟು 5 5 30 ಸೆಕೆಂಡ್ ಟರ್ಮ್ ಅಂದ್ರೆ ಅರ್ಥ ಏನು ಎನ್ ಇಸ್ ಹೌ ಮಚ್ 32 ಅಲ್ವಾ ಹೇಳಮ್ಮ ಏ 32 ಇಸ್ ಈಕ್ವಲ್ ಟು 8 ಪ್ಲಸ್ 32 ಮೈನಸ್ 1 common difference 5 into 5 sir into 5 okay next in A32 is equal to 8 plus 31 into 5 very good amale A32 is equal to 8 155 sir okay 515 okay amale ಎಷ್ಟಾಗತ್ತೆ A32 155 ಪ್ಲಸ್ 8 ಎಷ್ಟು 166 ಸರ್ 166 66 ಎಸ್ ಸರ್ ಹಿಂಗೆ ಸರಿಯಾಗಿ ಹೇಳು 163 ಸರ್ ನೀ ಮುದ್ದೆ ಮಾಡುವಾಗ ರಾಗಿ ಹಾಕಕ್ ಬದಲು ಅಕ್ಕಿ ಹಾಕ್ಬಿಟ್ರೆ ಏನ್ ಕತೆ ಮುದ್ದೆ ಬರತ್ತಾ ಏನಣ್ಣ ಓಕೆ ನೆಕ್ಸ್ಟ್ ಸಮ್ಬಡಿ ರೈಸ್ ದೇರ್ ಹ್ಯಾಂಡ್ ಮೇಡಮ್ ಆಕಾಶ್ ಐ ಥಿಂಕ್ ರೈಸ್ಡ್ ಹಿಸ್ ಹ್ಯಾಂಡ್ ಏನ್ ಆಕಾಶ್ ಆನ್ಸರ್ ಎಷ್ಟು ಬಂತು ಅಡ್ಡ ಅಡ್ಡ ಫುಲ್ ಖುಷಿ ಆಕಾಶ್ ಅಲ್ಲ ಸೂಪರ್ ವೆರಿ ಗುಡ್ ಹಂಗಿರ್ಬೇಕು ಮಕ್ಕಳು ವೆರಿ ನೈಸ್ ಅರ್ಥ ಆಗ್ತಿದೆ ಅರ್ಥ ಆಗ್ತಿದೆ ವೆರಿ ಗುಡ್ ಓಕೆ ಇನ್ನೊಂದ್ ಸಮ ಕೊಡೋಣವಾ ಇದೇ ತರ ಕೊಡೋಣವಾ ಸ್ವಲ್ಪ ನೆಕ್ಸ್ಟ್ ಕಷ್ಟವಾದ ಸಮ ಕೊಡೋಣ ಕಷ್ಟವಾದ ಸಮ ಹಂಗಿರ್ಬೇಕು ಗಂಡಸು ಅಂದ್ರೆ ನೆಕ್ಸ್ಟ್ ಆಯ್ತು ಒಂದು 5 minutes ಬ್ರೇಕ್ ತಗೊಳ್ತೀನಿ ನಾನ್ ಬ್ರೇಕ್ ತಗೊಳ್ತೀನಿ ನಿಮಗೆ ಏನೋ ಡೌಟ್ಸ್ ಇದೆಯಾ ಹೇಳಿ ಯು ಕ್ಯಾನ್ ರೇಸ್ ಯುವರ್ ಹ್ಯಾಂಡ್ ನೀವು ಹ್ಯಾಂಡ್ ರೇಸ್ ಮಾಡಿದ್ರೆ ಇಲ್ಲ ಅನ್ಮ್ಯೂಟ್ ಮಾಡ್ತೀರಾ ಮೇಡಮ್ ಎಲ್ಲರನ್ನ ಅನ್ಮ್ಯೂಟ್ ಮಾಡ್ತೀರಾ ಹೇಗೆ ಸರ್ ಐ ಥಿಂಕ್ ದೇ ಕ್ಯಾನ್ ಡೂ ಇಟ್ ದೆಮ್ಸೆಲ್ಫ್ ಸರ್ ಪ್ರವೀಣ್ ಸರ್ ಎಸ್ ಆಲ್ ಆರ್ ಅನ್ಮ್ಯೂಟೆಡ್ ನೌ ಸರ್ ಎಸ್ ಆಲ್ ಆರ್ ಅನ್ಮ್ಯೂಟೆಡ್ ಓಕೆ ಈ ಡೌಟ್ಸ್ ಮಕ್ಕಳ ಯಾರಿಗೂ ಏನ್ ಡೌಟ್ಸ್ ಇಲ್ವಾ ಇದುವರೆಗೂ ಐಶ್ವರ್ಯ ಡೌಟ್ಸ್ ಇಲ್ಲ ಎರಡು ಏನ್ ಹೇಳ್ತಾರೆ ಗೊತ್ತಾ ಡೌಟ್ಸ್ ಇಲ್ಲ ಅಂದ್ರೆ ಅರ್ಥ ಏನ್ ಗೊತ್ತಾ ಒಂದು ಎಲ್ಲ ಅರ್ಥ ಆಗಿದೆ ಅಂತ ಇನ್ನೊಂದು ಏನು ಅರ್ಥ ಆಗಿಲ್ಲ ಕ್ಯಾಟಗರಿ ನಾವು ಎಲ್ಲ ಅರ್ಥ ಆಯ್ತಾ ಏನು ಅರ್ಥ ಆಗಿಲ್ಲ ಸರಿ ಐಶ್ವರ್ಯ ಅವರು ಡೌಟ್ ಇದೆಯಮ್ಮ ಹರೀಶ್ ಹರೀಶ್ ಏನ್ ಡೌಟ್ ಇಲ್ವಾ ನೋ ಸರ್ ನೋ ಡೌಟ್ ಬಸವರಾಜ್ ಅಂತ ಹಾಕೊಂಡಿದ್ರಿ ತಮ್ಮ ಹೆಸರಿನ ಅಕ್ಕ ಮ್ಯೂಟೆಡ್ ದೆಮ್ಸೆಲ್ಸ್ ನೋ ನೋ ಅನ್ಮ್ಯೂಟೆಡ್ ಸರ್ ಓಕೆ ಡೌಟ್ ಇಲ್ಲ ಹರೀಶ್ ಎರಡು ಸರಿ ಮಾಡ್ಯಾರ ನಾನು ಕೇಳ್ಬೇಕು ಎಲ್ಲರನ್ನ ಹೆಸರಿಟ್ಟು ಪಾಂಡಿ ಎನಿ ಡೌಟ್ಸ್ ನೋ ಏನ್ ಡೌಟ್ ಯಾರು ಹೇಳಿದ್ರೆ ಸುಮ್ನೆ ಗ್ರಾಚಾರ ಅಂತಲ್ವ ನಿನ್ನ ಕೇಳ್ತಾರ ಅಲ್ವಾ ಬೇಡ ಬೇಡ
ಓಕೆ. ಚೇತನ್ ಕುಮಾರ್ ಎನಿ ಡೌಟ್? ನೋ ಸರ್ ಇಲ್ಲ. ಜೆಬಿಎಲ್ ಬೂಟ್ ಸ್ಪೀಕರ್ ಯಾರಪ್ಪ ಅದು? ಹೆಸರು ಹಾಕೊಳ್ಳು. ಜೆಬಿಎಲ್ ಯಾರದು? ಉಷಾ ಎನಿ ಡೌಟ್ಸ್? ಜಯಪ್ರಿಯಾ ಮೇಡಮ್ ಎನಿ ಡೌಟ್ಸ್? ಸುರೇಶ್ ಎನಿ ಡೌಟ್ಸ್? ಕುಮುದ ಅರವಿಂದ್ ಯಾರಿಗೇನ್ ಡೌಟ್ಸ್ ಇಲ್ಲ? ಲಾವಣ್ಯ ಆಸ್ಕ್ ಕ್ವೆಶ್ಚನ್ಸ್. ನಾನು ಏನ್ ನಾನು ಬೆಂಗಳೂರಿನ ಬಳ್ಳಾರಿ ಅವ್ರು ಹೆಂಗಿರ್ತಾರೆ ಫುಲ್ ಡೌಟ್ ಮೇಡ ಡೌಟ್ ಕೇಳಿದ್ರೆ ಭಯ ಪಟ್ಕೊಂಡು ಕೂತ್ಕೊಂಡಿದೀನಿ. ನೀವೇನ್ ಡೌಟ್ಸ್ ಕೇಳ್ತೀರ ಕಾವೇರಿ ಅವರು? ಎಂತ ಡೌಟ್ಸ್ ಇಲ್ಲ? We are good listeners, sir. Yeah, good. Yes, sir. We all are very good listeners, so we will listen, sir. You talk then. Okay, good. Okay, I'll give one question. Let's see. We'll do it now. Okay. Srilakshmi, any doubts, ma? Srilakshmi. Srilakshmi is not there. Is she there? She there, sir. She is Baswaraj, I think. There is nothing. Nobody. My name is Srilakshmi. No deal. Okay. Baswaraj. Baswaraj. Oh. Yes, madam. Baswaraj. Okay. Srilakshmi, hello. My doubts here. No, sir. Understood, sir. Understood, sir. Okay. Right. Okay. We'll give one question now. Let's see. Sir, Kumudana Kelly, sir. Kumudana. Hello, ma. Kumuda. Hello, madam. Madam, no. You can tell. Tumba ishta. Kumudana. ಇನ್ನೇ ಕೇಳುವಂತ ಡೌಟ್ಸ್ ಏಕೆ? ಓಕೆ, ಆಲ್ರೈಟ್. ಓಕೆ, ಈ ಕ್ವೆಶನ್ ಬರ್ಕೊಳ್ಳೋಣ. ಹೌ ಮೆನಿ ಟರ್ಮ್ಸ್ ಬರ್ಕೊಳ್ಬೇಕು? ಹೌ ಮೆನಿ ಟರ್ಮ್ಸ್, ಹೌ ಮೆನಿ ಟರ್ಮ್ಸ್ ಆರ್ ದೇರ್ in the series or in the sequence anta helodu vaasi are there in the sequence 4 7 10 dot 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 148 oh ಕ್ವೆಶ್ಚನ್ ಮಾರ್ಕ್ ಇದೆ. ಹೌ ಮೆನಿ ಟರ್ಮ್ಸ್ ಆರ್ ದೇರ್ ಇನ್ ದ ಸೀಕ್ವೆನ್ಸ್ 4 7 10 ಡಾಟ್ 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 148? ಇದ್ರ ಸಂಬಂಧಪಟ್ಟಂಗೆ ಫಾರ್ಮುಲಾ ನಾನು ಹೇಳಲಿಲ್ಲ, ಬಟ್ ನೀವು ಹೆಂಗ್ ಮಾಡ್ತೀರಾ ನೋಡ. ಇಲ್ಲಿ ಹಿಂಗೆ ಮಾಡಿ, ಪರವಾಗಿಲ್ಲ, ಯೂಸ್ ಮಾಡಿ. ಈ ಫಾರ್ಮ್ ಇಟ್ಕೊಂಡೆ ಮಾಡಿ, ಪರವಾಗಿಲ್ಲ. ಕನಕದುರ್ಗಾ ಮೇಡಮ್, ಕಾಫಿ ತಗೊಳ್ತೀರಾ? How many times? Who has finished it can raise their hand. ಇಷ್ಟೋತ್ತಾ
ಯಾರು ಮುಗಿಸಿದ್ರಿ? ಐಶ್ವರ್ಯ ಆಯ್ತಮ್ಮ? ಆಗಿಲ್ಲ ಗೊತ್ತಾಗ್ತಿಲ್ವಾ ಸರ್? ಇದು 47/3 ಬರ್ತಿದೆ ಸರ್. 47/3 ಬರ್ತಿದ್ಯಾ? ಅಯ್ಯೋ ಬಾ ಬರ್ಬಾರ್ದಲ್ಲ ಸರ್. 176 ಸರ್. 4, 7, 10, 13, 10, 148. ಇವಾಗ ಇಷ್ಟೊತ್ತು ನಾನು ಹೇಳ್ಕೊಟ್ನಲ್ಲ, ಇವಾಗ ಚಾಪ್ಟರ್ ಅಲ್ಲಿ ಸಮಸ್ಯೆ ಏನಪ್ಪಾ ಅಂದ್ರೆ ಈ ತರ ಲೆಕ್ಕ ಕೊಟ್ಟಾಗ ಇಂಥ ಈ ಚಾಪ್ಟರ್ ಅಲ್ಲಿ ಸಮಸ್ಯೆ ಏನಪ್ಪಾ ಅಂದ್ರೆ ಈ ತರ ಲೆಕ್ಕ ಕೊಟ್ಟಾಗ ಎ ಅಂದ್ರೆ ಏನು, ಡಿ ಅಂದ್ರೆ ಏನು, ಎನ್ ಅಂದ್ರೆ ಏನು, ಎ ಎನ್ ಅಂದ್ರೆ ಏನು, ಇರೋದೇ ನಾಲ್ಕು ಅಲ್ವಾ. ಇವಾಗ ಫಾರ್ಮುಲಾ ಇರೋದೇನು? ಎ ಎನ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ ಅಂತ ಇದೆ. ಇರೋದೇ ನಾಲ್ಕು ವಿಷಯ, ಎನ್ ಎ ಎನ್ ಡಿ ನಾಲ್ಕು ಇದೆ. ಸೊ ಈ ಲೆಕ್ಕ ಓದ್ಬಿಟ್ಟು ಅವನು ಏನ್ ಕೊಟ್ಟಿದ್ದಾನೆ, ಏನ್ ಕೇಳ್ತಾ ಇದ್ದಾನೆ ಅಂತ ಅರ್ಥ ಮಾಡ್ಕೊಳ್ಬೇಕು. ನನ್ಗೊಂದು ಏನ್ ಕೊಟ್ಟಿದಾನ, ಎ ಕೊಟ್ಟಿದಾನ, ಎನ್ ಕೊಟ್ಟಿದಾನ, ಡಿ ಕೊಟ್ಟಿದಾನ ನೋಡ್ಕೊಳ್ಬೇಕು. ಏನ್ ಕೇಳ್ತಾ ಇದ್ದಾನೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಇವಾಗ ಹೌ ಮೆನಿ ಟರ್ಮ್ಸ್ ಅಂತಾನೆ. ಹೌ ಮೆನಿ ಟರ್ಮ್ಸ್ ಅಂದ್ರೆ ಎನ್ ಎನ ಎನ್ ಡಿನ. ಇಲ್ಲಿ ಎನ್ ರೆಪ್ರೆಸೆಂಟ್ಸ್ ದ ನಂಬರ್ ಆಫ್ ಟರ್ಮ್ಸ್, ಹೌದಲ್ವ? ಫಸ್ಟ್ ಟರ್ಮ್, ಸೆಕೆಂಡ್ ಟರ್ಮ್, ಥರ್ಡ್ ಟರ್ಮ್ ಅವಾಗಲೇ ಹೇಳ್ತಾ ಹೋದೆ. ಎನ್ ಈಕ್ವಲ್ ಟು ಟೂ, ಎನ್ ಈಕ್ವಲ್ ಟು ತ್ರೀ, ಎನ್ ಈಕ್ವಲ್ ಟು ಫೋರ್ ಅಂತ ಹೋಗ್ತದೆ, ಹೌದಲ್ವ? ಸೊ ಹೌ ಮೆನಿ ಟರ್ಮ್ಸ್ ಅಂತ ಹೇಳಿದ್ರೆ ಎನ್ ಕಂಡುಹಿಡಿಬೇಕು ನಾನು, ಹೌದಾ? ಒಂದ್ ಸೀಕ್ವೆನ್ಸ್ ಕೊಟ್ಬಿಟ್ಟಿದಾನಲ್ವಾ. ಸೊ ಫಸ್ಟ್ ಟರ್ಮ್ ಎ ಎಷ್ಟಪ್ಪ, 4. ಕಾಮನ್ ಡಿಫ್ರೆನ್ಸ್ ಡಿ, ಹೌದಾ? ಕಾಮನ್ ಡಿಫ್ರೆನ್ಸ್ ಹೆಂಗ್ ಕಂಡು ಹಿಡಿಯೋದು? ಒಂದು ಟರ್ಮ್ ತಗೊಂಡು ಅದ್ರ ಹಿಂದಿನ ಟರ್ಮ್ ನ ಮೈನಸ್ ಮಾಡ್ಬೇಕು ಡಿಫ್ರೆನ್ಸ್, ಯಾವಾಗ್ಲೂ ಹಂಗೆ ಮಾಡೋದು, ಹೌದಾ? 7 - 4 ಎಷ್ಟು? 3. ಇಲ್ಲಿ ಲಾಸ್ಟ್ ಟರ್ಮ್ ಇದೆ ತಾನೇ, ಅದೇ ನಿಮ್ಮ ಲಾಸ್ಟ್ ಟರ್ಮ್, ರೈಟ್? ಇಲ್ಲಿ ಎನ್ ಅಂತ ಬರೋದ್ನಲ್ಲ, ಇಲ್ಲಿ ಎಲ್ ಅಂತಾನು ಬರ್ಕೊಳ್ಳಿ, ಇಲ್ಲಿ ಎನ್ ಅಂತಾದ್ರೂ ಬರ್ಕೊಳ್ಳಿ ಅಥವಾ ಎಲ್ಲಾದ್ರೂ ಬರ್ಕೊಳ್ಳಿ, ಆಮೇಲೆ ಹೇಳ್ತೀನಿ ಏನು ಅಂತ. ಎಲ್ ಅಂದ್ರೆ ಲಾಸ್ಟ್ ಟರ್ಮ್ ಅಲ್ವಾ? ಇಲ್ಲಿ ಡಾಟ್ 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 148 ಅಂತ ಕೊಡ್ತಾರೆ ಲಾಸ್ಟ್ ಅಲ್ಲಿ, ಹೌದಾ? ಸೊ ಅದೇ ನಮ್ಮ ಲಾಸ್ಟ್ ಟರ್ಮ್ 148, ರೈಟ್? ಇವಾಗ ಇಲ್ಲಿ 4, 7, 10 ಕೊಟ್ಟಿದಾನಲ್ಲ, 4, 7 ಹಿಂಗ್ ಬರೀತೀನಿ, 4. ನೆಕ್ಸ್ಟ್ ಏನ್ ಕೊಟ್ಟಿದ್ದಾನೆ? 7 ಕೊಟ್ಟಿದ್ದಾನೆ. ನೆಕ್ಸ್ಟ್ 10 ಕೊಟ್ಟಿದ್ದಾನೆ. 7 ಬಂದು ಸೆಕೆಂಡ್ ಟರ್ಮ್, 10 ಬಂದು ಥರ್ಡ್ ಟರ್ಮ್, ಫೋರ್ತ್ ಟರ್ಮ್ ಏನಪ್ಪ ಡಿಫ್ರೆನ್ಸ್ ಎಷ್ಟು? 3 ಅಲ್ವಾ? ಅಂದ್ರೆ 13 ಆಗತ್ತೆ. ನೆಕ್ಸ್ಟ್ ಏನಾಗತ್ತೆ? 16 ಆಗತ್ತೆ. ನೆಕ್ಸ್ಟ್ ಏನಾಗತ್ತೆ? 19 ಆಗತ್ತೆ, ಹೌದಲ್ವ? ಸೊ ಇದು ಸೆಕೆಂಡ್ ಟರ್ಮ್, ಥರ್ಡ್ ಟರ್ಮ್, ಫೋರ್ತ್ ಟರ್ಮ್, ಫಿಫ್ತ್ ಟರ್ಮ್, ಸಿಕ್ಸ್ತ್ ಟರ್ಮ್, ಅದೇ ತರ 7th ಟರ್ಮ್, 8th ಟರ್ಮ್, 9th ಟರ್ಮ್ ಬರಿತಾ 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 ಹೋಗ್ತಾ ಇದ್ರೆ ನನಗೆ ಲಾಸ್ಟ್ ಅಲ್ಲಿ ನನಗೆ ಯಾವಾಗ್ಲೂ ಒಂದ್ ಕಡೆ 148 ಬರುತ್ತೆ. ಆ 148 ಬರುತ್ತಲ್ಲ, ಅದು ಎಷ್ಟನೇ ಟರ್ಮು ಅಂತ ಕೇಳ್ತಿದ್ದ ನಾನು. ಇಲ್ಲಿ 7 ಬಂದೆಷ್ಟು? ಸೆಕೆಂಡ್ ಟರ್ಮ್, ಅಂದ್ರೆ ಏನು? ಎನ್ ಇಸ್ ಈಕ್ವಲ್ ಟು 2. 10 ಏನು? ಥರ್ಡ್ ಟರ್ಮ್, ಅಂದ್ರೆ ಎನ್ ಇಸ್ ಈಕ್ವಲ್ ಟು 3. 13 ಏನು? ಫೋರ್ತ್ ಟರ್ಮ್, ಅಂದ್ರೆ ಎನ್ ಇಸ್ ಈಕ್ವಲ್ ಟು 4. ಅದೇ ತರ 148 ಬಂದು ಎನ್ ಎಷ್ಟನೇದು ಅಂತ ಅರ್ಥ ಆಗ್ತೀರಾ ಹೇಳೋದು? ಸೊ ಅದನ್ನ ಇಲ್ಲಿ ಲಾಸ್ಟ್ ಟರ್ಮ್ ಅಂತ ಬರ್ಕೊಳ್ಳೋದು, ರೈಟ್? ಸೊ ಇವಾಗ ನಾ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಇಲ್ಲಿ ಎಷ್ಟು ಬರುತ್ತೆ? ಸೊ ಇಲ್ಲಿ 148 ಇಸ್ ಈಕ್ವಲ್ ಟು ಎ ಎಷ್ಟು? 4 ಪ್ಲಸ್ ಎನ್ ಗೊತ್ತಿಲ್ಲ, ಡಿ ಎಷ್ಟು? 3. ಓಕೆ, ಇವಾಗ 4
ಈ ಕಡೆ ಟ್ರಾನ್ಸ್ಫರ್ ಮಾಡ್ತೀವಿ, ಹೌದಾ? ಫೋರ್ ಈ ಕಡೆ ಟ್ರಾನ್ಸ್ಫರ್ ಮಾಡಿದಾಗ ಏನಾಗುತ್ತೆ? 148 ಮೈನಸ್ 4 ಇಸ್ ಈಕ್ವಲ್ ಟು ಎನ್ ಮೈನಸ್ 1 ಇಂಟು 3. ಇದೆಷ್ಟಾಗತ್ತೆ? 144 ಇಸ್ ಈಕ್ವಲ್ ಟು ಹಿಂಗೆ ಮಲ್ಟಿಪ್ಲೈ ಮಾಡೋದು, 3 ಇಂಟು ಎನ್ 3 ಎನ್, 3 ಇಂಟು 1 3, ಹೌದಾ? ಇವಾಗ ಈ ಮೈನಸ್ 3 ಈ ಕಡೆ ಬರುತ್ತೆ ಅಂದ್ರೆ ಏನಾಗುತ್ತೆ? ಪ್ಲಸ್ ಆಗುತ್ತೆ, ಹೌದಾ? 144 ಪ್ಲಸ್ 3 ಇಸ್ ಈಕ್ವಲ್ ಟು 3 ಎನ್, ಎಷ್ಟಾಗತ್ತಿದು? ಕರೆಕ್ಟಾ ಮಾಡ್ತಿರೋದು? 147 ಇಸ್ ಈಕ್ವಲ್ ಟು 3, ಹೌದಾ? ಅಥವಾ ಹಿಂಗೆ ಬರೀಬೋದ, 3n ಇಸ್ ಈಕ್ವಲ್ ಟು 147, ಎನ್ ಇಸ್ ಈಕ್ವಲ್ ಟು 147 ಬೈ 3, ಎಷ್ಟದು? 3 ಫೋರ್ಸ್ 12, 2 ರಿಮೈಂಡರ್ 9, 27. ಅಂದ್ರೆ 49th ಟರ್ಮ್ ಬಂದು 148 ಅಂತ ಅರ್ಥ ಆಯ್ತು. ಆಯ್ತಾ? ಆಯ್ತಾ? ನೀವು ಬರ್ಕೊಳ್ತಾ ಇದ್ದೀರಾ? ಆಯ್ತಾ ಬರ್ಕೊಂಡು? Can I clear this? ಆಕಾಶ್ ಬರ್ದಾಯ್ತಾ? ಕಾನ್ಸಂಟ್ರೇಟ್ ಮಾಡ್ಬೇಕು ಪಾಠ ಮಾಡುವಾಗ, ಆ ಕಡೆ ಈ ಕಡೆ ಮಾತಾಡ್ಬಾರ್ದು. ಕ್ಲಿಯರ್ ಮಾಡ್ಲಾ ಇದನ್ನ. ಇವಾಗ ನೋಡೋಣ ಇದನ್ನ ಹೆಂಗ್ ಮಾಡ್ತೀರ, ಇದು ಇಂಪಾರ್ಟೆಂಟ್. ಫೈಂಡ್ ದ ಟೆಂತ್ ಟರ್ಮ್ ಫ್ರಮ್ ದ ಎಂಡ್. Okay.
of the sequence. Four, nine, 14, dot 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 dot, 2, 3, 4. ಏನ್ ಮಾಡದ ಯಾರು ಹೇಳ್ತೀರಿ? ಫೈನ್ ದ ಟೆಂತ್ ಟರ್ಮ್ ಫ್ರಮ್ ದಿ ಎಂಡ್ of the sequence. And we can stop the video of Akash. Just disable the video of Akash. Okay, sir. Think even I can do it, huh? Yes, sir. Even I can do it. Yeah. I have made you a co-host, sir. So oh, yeah, maybe the co-host. Oh, yes. Nice. Okay. Yes. I didn't check that. Okay. Then I don't think so. I should trouble you people managing this. Okay. ಯಾರಿಗೆ ಅರ್ಥ ಆಯ್ತು? ಕಾವೇರಿ ಹೇಳ್ತೀನಮ್ಮ ಹೇಗ್ ಮಾಡೋದು ಅಂತ. ಕಾವೇರಿ ಹೇಳ್ತೀಯ? ಅರ್ಥ ಆಯ್ತಾ ಲೆಕ್ಕ? ಏನ್ ಅರ್ಥ ಆಯ್ತು? ಏನಮ್ಮ ಟೆಂತ್ ಟರ್ಮ್? ಹಾ, ಎಲ್ಲಿಂದ? Tenth term from the? From the end. Haan. Okay. Usha. 254, sir. Haan. Okay. No, no. Usha wants to say something. Usha, hello. Okay. Tusha, you want to tell something? I'm unable to unmute her. Usha and Aishwarya, sir. I'm not able to unmute them. Sir, Okay. But should be in our control alwa agalwa hange yes sir our mute maatkondre we cannot unmute sir. We cannot unmute them is it? Oh, as a host we can't do host. Yes sir. Kaveri heltinama sir the formula aithe sir an is equal to a plus n minus 1 d. Okay, amale ತಪ್ಪು. ಓಕೆ, ಕೇಳಿ ಕೇಳಿ ಮಕ್ಕಳು ಕೇಳಿ. ಫೈಂಡ್ ದ ಟೆಂತ್ ಟರ್ಮ್ ಫ್ರಮ್ ದಿ ಎಂಡ್ ಅಂತಿದ್ದಾನೆ. ಓಕೆ, ಸ್ವಲ್ಪ ಹುಷಾರಾಗಿ ಕೇಳ್ಬೇಕಿದು. ಇವಾಗ ಇದನ್ನೇ ಬರಿತೀನಿ ನೋಡಿ, ಇವಾಗ ಈ 4, 9, 14 ಕೊಟ್ಟಿದ್ದೀನಲ್ಲ ಅದನ್ನೇ ಬರೆಯೋಣ. 4, 9, 14. ನೆಕ್ಸ್ಟ್ ಏನು? 19 ತಾನೆ. 4 + 5 = 19, 19 + 5 = 24. ಈ ತರ ಹೋಗ್ತಾ ಇರತ್ತೆ. ಹೌದಾ? ಲಾಸ್ಟ್ ಅಲ್ಲಿ ನನಗೆ 254 ಬಂತು. ಹೌದಾ? ಓಕೆ, ಈ 254 ಗಿಂತ ಪ್ರೀವಿಯಸ್ ಇದೆಯಲ್ಲ, ಈ 254 ಲಾಸ್ಟ್ ಅಲ್ವಾ? 254 ಅಂತ ಪ್ರೀವಿಯಸ್ ಟರ್ಮ್ ಏನು? 254 ಇನ್ನ ಹಿಂದಿನ ಟರ್ಮ್ ಏನು?
249 अल्वा हे गोतायतु माइनस 5 ಮಾಡು माइनस 5 अल्वा ओके 249 ಹಿಂದಿನ ಟರ್ಮ್ ಏನು ಹಿಂದಿನ ಟರ್ಮ್ ಏನು ಇವಾಗ ಏನಾಗ್ತಿದೆ ಹೇಳಿ ನನಗೆ ಕೊಟ್ಟಿದ್ದೇನು ಪ್ರಶ್ನೆ 4 9 14 ಡಾಟ್ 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 ಲಾಸ್ಟ್ ಅಲ್ಲಿ 254 ಇತ್ತು ಪ್ರಶ್ನೆ ಹುಷಾರಾಗಿ ಓದ್ಬೇಕು ಫೈಂಡ್ ದ ಟೆಂತ್ ಟರ್ಮ್ ಫ್ರಮ್ ದಿ ಎಂಡ್ ಅಂತಾನೆ ಅಂದರೆ ಎಂಡ್ ಯಾವ್ದಿರೋದು ಲಾಸ್ಟ್ ಅಲ್ಲಿ ಇರೋದು ಎಂಡ್ ಅಲ್ಲಿ 254 ಇರೋದು ಲಾಸ್ಟ್ ಅಲ್ಲಿ ಸೊ 254 ಇಂದ ನಾನು ಹೀಗೆ ವಾಪಸ್ ಬರಬೇಕು ಫಸ್ಟ್ ಸೆಕೆಂಡ್ ಈ ತರ ಇಲ್ಲಿಂದ ಓಕೆ ವಾಪಸ್ ಬರೋ 254 ಫಸ್ಟ್ ಟರ್ಮ್ ಸೆಕೆಂಡ್ ಟರ್ಮ್ ಥರ್ಡ್ ಟರ್ಮ್ ಫೋರ್ತ್ ಟರ್ಮ್ ಫಿಫ್ತ್ ಟರ್ಮ್ ಅಂತ ಬರ್ಕೊಂಡು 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 ಬಂದಾಗ ಟೆಂತ್ ಟರ್ಮ್ ಏನಪ್ಪಾ ಅಂತ ಕೇಳ್ತಿರೋದು ಅವನು ನಾವು ಇಷ್ಟೊತ್ತು ಮಾಡಿದ್ದು ಫಾರ್ವರ್ಡ್ ಹಿಂಗ್ ಮುಂದೆ ಹೋಗಿದ್ ನಾವು ಈ ಸಮ್ ಅಲ್ಲಿ ಉಲ್ಟಾ ಕೇಳ್ತಿದ್ದಾನ ಅವನು ಅರ್ಥ ಆಗ್ತಿದೆ ದಟ್ಸ್ ದ ಮೀನಿಂಗ್ ಆಫ್ ಸೇಯಿಂಗ್ ಫೈಂಡ್ ದ ಟೆಂತ್ ಟರ್ಮ್ ಫ್ರಮ್ ದಿ ಎಂಡ್ ಅಂತ ಎಂಡ್ ಅಂದ್ರೆ ಲಾಸ್ಟ್ ಯಾವ್ದಿದೆ 254 ಇದೆ ಇಲ್ಲಿಂದ ಟೆಂತ್ ಟರ್ಮ್ ಯಾವುದು ಅಂತ ಎಂಡ್ ಇಂದ ನನಗೆ ಇವಾಗ ನೋಡಿ ಹಿಂಗ್ ಕೇಳ್ತೀನಿ ಫ್ರಮ್ ದಿ ಎಂಡ್ ವಾಟ್ ಇಸ್ ದಿ ಫಸ್ಟ್ ಟರ್ಮ್ 254 ಅಲ್ಲ ಫ್ರಮ್ ದಿ ಎಂಡ್ ವಾಟ್ ಇಸ್ ದ ಫಸ್ಟ್ ಟರ್ಮ್ ಎಂಡ್ ಅಲ್ಲಿ ಯಾವ್ದಿರೋದು ನಿಮಗೆ ಅಲ್ಲ ಓ ಎಂಡ್ ಅಲ್ಲಿ ಯಾರು 254 ಅಲ್ವಾ 254 ತಾನೆ ಸರಿಯಾಗಿ ಮಾಡಿದೀವಾ ಎಂಡ್ ಅಲ್ಲಿ ಇರೋದು 254 ಆದ್ಮೇಲೆ ಯಾವ್ದಿರೋದು ನಂಬರ್ ನನಗೆ ಅತ್ತಾನೆ ಫಸ್ಟ್ ಟರ್ಮ್ ಅರ್ಥ ಆಗ್ತಿದ್ಯಾ 249 ಇಸ್ ದ ಫಸ್ಟ್ ಟರ್ಮ್ ಫ್ರಮ್ ದಿ ಎಂಡ್ ಅಂದ್ರೆ ಉಲ್ಟಾ ರಿವರ್ಸ್ ಬರ್ತಾ ಇದೀನಿ ಉಲ್ಟಾ ಬರ್ತಾ ಇದೀನಿ ಇಷ್ಟೊತ್ತು ನಾವು ಮಾಡಿದ್ದು ಸೀದಾ ಹಿಂಗ್ ಫಾರ್ವರ್ಡ್ ಹೋಗ್ತಾ ಇದ್ವಿ ಇವಾಗ ಫಾರ್ವರ್ಡ್ ಬೇಡ ಉಲ್ಟಾ ಇಂದ ಕೇಳ್ತಿದ್ದಾನೆ ಅರ್ಥ ಆಗ್ತಿದ್ಯಾ ದಟ್ಸ್ ದಿ ಮೀನಿಂಗ್ ಆಫ್ ಸೀಯಿಂಗ್ ಫ್ರಮ್ ದಿ ಎಂಡ್ ಅಂದ್ರೆ ಅದು ಅರ್ಥ ಅಂದ್ರೆ ಎಂಡ್ ಇಂದ ಫಸ್ಟ್ ಟರ್ಮ್ ಯಾವುದು 249 ಎಂಡ್ ಇಂದ ಸೆಕೆಂಡ್ ಟರ್ಮ್ ಯಾವುದು 244 ಎಂಡ್ ಇಂದ ಥರ್ಡ್ ಟರ್ಮ್ ಯಾವುದು 239 ಅದೇ ತರ ಎಂಡ್ ಇಂದ ಟೆಂತ್ ಟರ್ಮ್ ಯಾವುದು ಅಂತ 299 ಅದಿಂಗೆ ಸ್ವಲ್ಪ ಸ್ವಲ್ಪ ನೋಡಿ ಸ್ವಲ್ಪ ತಲೆ ಓಡಿಸ್ಬೇಕು ಲಾಸ್ಟ್ ಟರ್ಮ್ 254 ಇದೆ ನಾ ಹಿಂಗ್ ರಿವರ್ಸ್ ಹೋಗ್ತಿದ್ರೆ ಕಡಿಮೆ ಆಗ್ತಿದ್ಯಾ ಜಾಸ್ತಿ ನಂಬರ್ಸ್ ಕಡಿಮೆ ಆಗ್ತಿದ್ಯಾ ಜಾಸ್ತಿ ಆಗ್ತಿದ್ಯಾ ಕಡಿಮೆ ಮತ್ತೆ 299 ಹಿಂಗ್ ಬರಕಾಗತ್ತೆ 299 ಅಂದ್ರೆ ಹಿಂಗ್ ಮುಂದೆ ತಾನೆ ಹೋಗ್ಬೇಕು ನಾನು ಅದಾಗ್ತಿದ್ಯಾ ಹೇಳೋದು ಸೊ ಈ ತರ ಸಮ್ ಕೊಟ್ಟಾಗ ಹೆಂಗ್ ಮಾಡೋದು ಅಂದ್ರೆ ಪ್ರಶ್ನೆ ಅರ್ಥ ಆಯ್ತಾ ನನಗೆ ಕೊಟ್ಟಿರೋದು ಇಷ್ಟೇ ಡಾಟ್ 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 ಕೊಟ್ಟಿದ್ದಾನೆ ಸೊ ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ಟೆಂತ್ ಟರ್ಮ್ ಫ್ರಮ್ ದ ಎಂಡ್ ಅಂತ ಕೇಳ್ತಿದಾನಲ್ವಾ ಸೊ ನಾವೇನ್ ಮಾಡ್ಬೇಕು ಅಂದ್ರೆ ಬರ್ಕೊಳ್ಳೋದನ್ನ ಉಲ್ಟಾ ಬರ್ಕೊಂಡ್ಬಿಡ್ಬೇಕು ಅವನ್ ಕೊಟ್ಟಿರೋದೇನು 4 9 14 ಡಾಟ್ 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 254 ಕೊಟ್ಟಿದಾನಲ್ವಾ ನಾವೇನ್ ಮಾಡೋಣ ಉಲ್ಟಾ ಬರ್ಕೊಂಡ್ಬಿಡೋಣ ಅಂದ್ರೆ 254 ಡಾಟ್ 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 ಏನಿದೆ 14 9 4 ಇದನ್ನ ಎಪಿ ಅಂತೀನಲ್ವಾ ಇದು ಎಪಿ ಅಲ್ವಾ ಇದು ರಿವರ್ಸ್ ಎಪಿ ರಿವರ್ಸ್ ಅಂದ್ರೆ ಏನು ಉಲ್ಟಾ ಮಾಡ್ಕೊಳ್ಳೋದು ಅರ್ಥ ಆಗ್ತಿದೆ ಇವಾಗ ಹಿಂಗ್ ಉಲ್ಟಾ ಮಾಡ್ಕೊಂಡಿದ್ರಿಂದ 254 ಏನಾಗ್ಬಿಡತ್ತೆ ನಮ್ಗೆ ಇಟ್ ಬಿಕಮ್ ದ ಫಸ್ಟ್ ಟರ್ಮ್ನು
ಅರ್ಥ ಆಗ್ತಿದೆಯಾ? ಇಲ್ಲಿ ಫಸ್ಟ್ ಟರ್ಮ್ ಬಂದು ನೋಡಿ, ಇದು ಎ ಪಿ, ಇದು ಇದು ಎ ಪಿ, ಇದು ಇದು ರಿವರ್ಸ್ ಎ ಪಿ. ಎ ಪಿ ನಲ್ಲಿ ಫಸ್ಟ್ ಟರ್ಮ್ ಬಂದು 4, ಲಾಸ್ಟ್ ಟರ್ಮ್ ಬಂದು 254. ರಿವರ್ಸ್ ಮಾಡಿದಾಗ ಫಸ್ಟ್ ಟರ್ಮ್ ಬಂದು 254, ಲಾಸ್ಟ್ ಟರ್ಮ್ ಬಂದು 4. ಅರ್ಥ ಆಗ್ತಿದೆ? ರಿವರ್ಸ್ ಮಾಡ್ಕೊಂಡು ಓಕೆ. ಇನ್ನೊಂದು ದೂರ ದೂರ ಬರೀತೀನಿ, ದೂರ ದೂರ ಬರೀತೀನಿ. ಇವಾಗ ಇನ್ನೊಂದ್ಸಲ ಬರೀತೀನಿ. ಇವಾಗ ಇದು ಎ ಪಿ ಬರ್ದಿದ್ದೀನಲ್ಲ, ಇಲ್ಲಿ ಇಲ್ಲಿ ಎ ಪಿ ಬರ್ದಿದ್ದೀನಲ್ಲ, ಇದನ್ನು ಅಳಿಸ್ಬಿಡ್ತೀನಿ. ಓಕೆ, ಇದು ಎ ಪಿ. ಇಲ್ಲಿ ಹುಷಾರಾಗಿ ನೋಡಿ, ಇಲ್ಲಿ ಕೇಳಿ, ಇಲ್ಲಿ ಫಸ್ಟ್ 4, 9, 14 ಡಾಟ್ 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 254 ಇದೆ. ಇದರಲ್ಲಿ ಎ ಎಷ್ಟಪ್ಪ ಅಂದ್ರೆ 4, ಡಿ ಎಷ್ಟಪ್ಪ ಅಂದ್ರೆ 9 - 4 = 5. ನಿಮ್ಮ ಲಾಸ್ಟ್ ಟರ್ಮ್ ಬಂದು 254 ಎಲ್ ಅಂತೀನದಿ, ಹೌದಾ? ರಿವರ್ಸ್ ಎ ಪಿ ಮಾಡಿದೆ. ರಿವರ್ಸ್ ಎ ಪಿ ಅಂದ್ರೆ ಏನು ಅಂತ ಇವತ್ತ ಹೇಳಿದೆ, ಉಲ್ಟಾ ಬರ್ಕೊಳ್ಳೋದು ಒಂದು ಹಿಂಗೆ 254. 254 ಆದ್ಮೇಲೆ ಏನ್ ಬರುತ್ತೆ? 249, ಹೌದಲ್ವ? 249 ಕರೆಕ್ಟ್. ಆಮೇಲೆ 244 ಓಕೆ, ಡಾಟ್ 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 14 ಇದೆಯಲ್ಲ ಇಲ್ಲಿ. ಆಮೇಲೆ 9, 4, 14, 9, 4 ಉಲ್ಟಾ ಬರ್ಕೊಂಡ್ ಬರಿತೀನಿ, ಅದೇ ರಿವರ್ಸ್ ಎ ಪಿ. ಈ ರಿವರ್ಸ್ ಮಾಡಿದಾಗ 254 ಫಸ್ಟ್ ಟರ್ಮ್ ಡಿ ಎಷ್ಟಾಗತ್ತೆ, ಅದೇ ಇಂಪಾರ್ಟೆಂಟ್. ಇವಾಗ ಡಿ ಎಷ್ಟಪ್ಪ ಅಂದ್ರೆ 249 - 254 ಎಷ್ಟು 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 ಕಾವೇರಿ? 249 - 254 ಎಷ್ಟು? 3 - 2 ಎಷ್ಟು? 3 - 2 ಎಷ್ಟು ಕಾವೇರಿ? ಐಶ್ವರ್ಯ 1. 2 - 3 ಎಷ್ಟಮ್ಮ? -1 ಅಲ್ವಾ ಕಾವೇರಿ? 240 - 254 ಎಷ್ಟು ಎಷ್ಟು? -5 ಅಲ್ವಾ ಕಾವೇರಿ? ಅರ್ಥ ಆಗ್ತಿಲ್ವಾ? ಅರ್ಥ ಆಗಿಲ್ವಾ ಕಾವೇರಿ? ಅದು ಇಂಪಾರ್ಟೆಂಟ್ ವಿಷಯ ಆಗೋದಿಲ್ಲ. ಸೊ ನಾನು ಎ ಪಿನ ರಿವರ್ಸ್ ಮಾಡಿದಾಗ ಡಿ ಬಂದು ನೆಗೆಟಿವ್ ಆಗ್ಬಿಡತ್ತೆ. ಅರ್ಥ ಆಗ್ತಿದೆ? ಓಕೆ, ಸೊ ಇಲ್ಲಿ ಈ ತರ ಬರ್ದ್ನಲ್ಲ, ಈ ತರ ಬರೆದಾಗ ಎ ಎಷ್ಟು? 4. ಡಿ ಎಷ್ಟು? 9 - 4 = 5. ಲಾಸ್ಟ್ ಟರ್ಮ್ ಏನು? 254. ರಿವರ್ಸ್ ಮಾಡಿದಾಗ ಎ ಎಷ್ಟು? 254. ಡಿ ಎಷ್ಟು? 249 - 254 - 5. ನಿಮ್ಮ ಲಾಸ್ಟ್ ಟರ್ಮ್ ಏನು? 4. ಅರ್ಥ ಆಗ್ತಿದೆ? ಇವಾಗ ಅವ್ನ ಪ್ರಶ್ನೆ, ಯಾಕೆ ಹಿಂಗ್ ರಿವರ್ಸ್ ಮಾಡಿದೆ, ಯಾಕೆ ರಿವರ್ಸ್ ಮಾಡಿದೆ ಹೇಳಿ? ಅವ್ನ್ ಕೇಳ್ತಿರೋದೇನು, 10th term ಫ್ರಮ್ ದಿ ಎಂಡ್ ಅಲ್ವಾ? ಅಂದ್ರೆ 254 ಇಂದ ಉಲ್ಟಾ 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 ಹೋದಾಗ 10th term ಏನು ಅಂತ. ಅದಕ್ಕೆ ಉಲ್ಟಾ ಉಲ್ಟಾ ಹೋಗ್ಲಿಕ್ಕೆ ಆಗಲ್ವಲ್ಲ, ಅದಕ್ಕೆ ಏನ್ ಮಾಡಿದೆ, ಇದನ್ನೇ ಉಲ್ಟಾ ಬರ್ಕೊಂಬಿಟ್ಟೆ. 254, 249, 244 ಅಂತ ಹಿಂಗ್ ಬರ್ಕೊಂಬಿಟ್ಟೆ, ಉಲ್ಟಾ ಬರ್ಕೊಂಡು. ಇವಾಗ 254 ತಾನೆ ಫಸ್ಟ್ ಟರ್ಮ್, ಸೆಕೆಂಡ್ ಟರ್ಮ್ ಏನು? 249. ಥರ್ಡ್ ಟರ್ಮ್ ಏನು? 244. ಫೋರ್ತ್ ಟರ್ಮ್ ಏನು? ಫಿಫ್ತ್ ಟರ್ಮ್ ಏನು? ಸಿಕ್ಸ್ ಟರ್ಮ್ ಏನು? ಕಂಡಿಡಿಬೋದಲ್ಲ 10th term ಕಂಡಿಡಿಬೋದಲ್ಲ. ಇವಾಗ ನಾನು A10 ಫಾರ್ಮುಲ ಗೊತ್ತಲ್ಲ ನಿಮ್ಗೆ, ಏನದು A+(n-1)(D) ಮಾಡ್ತಿರಲ್ಲ, ಮಾಡ್ಬೋದಲ್ಲ ಇವಾಗ. ಅರ್ಥ ಆಗ್ತಿದೆಯಾ ಹೇಳೋದು? ಅರ್ಥ ಆಯ್ತಾ ಎಲ್ರಿಗೂ? ಐಶ್ವರ್ಯ ಅರ್ಥ ಆಯ್ತಾ ಮಾಡ್ತಿರೋದು? ಚೇತನ್ ಹ್ಯಾಸ್ ರೇಸ್ಡ್ ಹಿಸ್ ಹ್ಯಾಂಡ್ ಸರ್.
Chetan. Chetan has raised hand. Okay. Yes, sir. Okay. Chetan, answer enappa. Helappa. 209, sir. Wow. Artha aithe na lekka? Ha, sir. Artha aithe. Very good. Okay. Nan poorthi adustini. I can do the working now. So ill barkode thing barkodabodu on reversing the AP we get ಏನ್ ಸಿಗತ್ತೆ ನಮ್ಗೆ 254 249 dot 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 14 9 4 ಹೌದಾ ಇದನ್ನೆಲ್ಲ ಅಳಿಸ್ತೀನಿ ಮತ್ತೆ ಬರಿತೀನಿ ಜಾಗ ಇಲ್ಲ ಅಂತ ಎ ವಿಲ್ ಬಿ 254 ಬಿ ವಿಲ್ ಬಿ 249 minus 254 ಇಷ್ಟದು minus 5 your last term is 4 last term ಎಲ್ ಅಂತ ಬರೀರಿ ಅಥವಾ ಏನ್ ಅಂತ ಬರೆದ್ರು ನಡೆಯುತ್ತೆ ನಿಮ್ಗೆ ಹೇಗೆ ಅಭ್ಯಾಸ ಇದೆಯೋ ಹಂಗೆ ಮಾಡ್ಕೊಡಿ ಪರವಾಗಿ ಎನ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ 4 is equal to 254 plus ಆಗತ್ತೆ ಸಾರಿ 254 ಪ್ಲಸ್ 10 ಮೈನಸ್ ಒನ್ ಇಂಟು ಮೈನಸ್ ಟು n is equal to 10 n ekkada avanu kelthirodu 10th term hora so 254 plus 9 into minus sorry ಏನ್ ಬೇಕಾಗಿಲ್ಲ ಎಷ್ಟಾಗತ್ತಿದು ಮೈನಸ್ 40 ಸರಿ ಎಷ್ಟು ಬರುತ್ತೆ 10 ಅಲ್ಲ ನಾವು ಕಂಡು ಹಿಡಿದಿರೋದು 10th ಟರ್ಮ್ ನಾವು ಕಂಡು ಹಿಡಿದಿರೋದು 254 minus 45 is to 2 is to ma 2 not 9 sir correct yes sir right aita Have you understood this much? Hello, what are you doing? Yeah, students, please ask if you have doubts because the time is getting up. I mean to say, we are running short of time now. No, yes, in Madila now. Any specific doubts? Miriam wrote to the end. Okay. Oh!
Fine, madam. I think they don't have any doubts. I think will you wind up for the day? Haan, sir. Haan, sir. Students, no doubts, right? Haan, sir. Yeah. Fine, then. Sir, thank you so much, sir. Thank you, madam. Thank you. Thank you so much for being part. Okay. Thank you. Thank you so much. Right. Thank you. All the best, children. All the best to you. God bless you. Okay. Do you have any doubts? Anybody has any doubts? Kaveri, if you have doubts, please ask. Sir is asking there. Ma. Arvind. Have any doubts? Say thank you. Kumuda has raised her hand. Kumuda is explaining some doubts. Tell me, Kumuda. Hello, sir. Tell me. Hello. Sir, I find the sum of multiples of 7 between 100 and 200. This is a question, sir. Hey, mental. How we can do this, sir? Alright. Adina, let's say I'll give you a question like this. Okay, since Kumuda asked this question, let me take one question like this. Okay. Let me give you a simple question first, then probably we'll go on to that. But for you, find the sum of okay, I'll just take up one sum. Sum beka, nene nene do sum ma? Kumuda? Yes, sir. Yes, sir. What's the question? Sum of multiple. Sum of question. Find the sum of multiples of 7 between 100 and 200, sir. Oh, all right. Okay. I'll take up one question. Before the sum, let me give this question. Okay. Okay, sir. Okay, write on this question. Let's see how we do this. How many whole numbers each divisible by 7 lie between 200 and 500? There's a question. Okay. You know, the question is, we got 200 there. E end alli 500 is between 200 and 500. Yavadella numbers nan 7 and divide madabodu adana first patti madkolbeku nan. Okay, between 200 and 500 eshtella numbers ide 7 alli divide madak ad eshtu anta kelthidane ad artha alli. How many whole numbers andre between 200 and 500 nanige eshtu numbers 7 alli divide agutte anta kandidiyadu hen kandidiyadu adukon technique en maadana andre first 200 tovaran 200 7 alli divide agutta ad first nodkolbekalva 7 2s 14 remainder 6 0 7 8
56, remainder is 4. Andre, 200 bandu, nanu 7 alli divide madlik agala. Okay? Yes, sir. 28 bantala. 28 bantalva. Next number tavana, andre 29 tavana. 29 into 7 madi. Yes, 29 into 7. 203. 203. 203. 203. 203. 203 ಬಂದು 7 ಅಲ್ಲಿ ಡಿವೈಡ್ ಮಾಡಬಹುದು ಅಂತ ಅರ್ಥ ಆಯ್ತಾ ಹೆಂಗ್ ಕಂಡುಹಿಡಿಯೋದು ಅಂತ ಯಾವ್ದೇ ತಗೊಳ್ಳಿ ಇದೇ ಟೆಕ್ನಿಕ್ ಮಾಡಿ ಆಯ್ತಾ ಫಸ್ಟ್ ಬಿಟ್ವೀನ್ 200 ಅಂತ 500 ಕೊಟ್ಟಿದ್ದಾನೆ ಈ ಫಸ್ಟ್ ನಂಬರ್ ಕೊಟ್ಟಿರ್ತಾನಲ್ಲ ಅದನ್ನ ಡಿವೈಡ್ ಮಾಡ್ಕೊಳ್ಳಿ 4 ಅಂದ್ರೆ 4 ಅಲ್ಲಿ ಡಿವೈಡ್ ಮಾಡಿ 5 ಅಂದ್ರೆ 5 ಡಿವೈಡ್ ಮಾಡಿ 6 ಅಂದ್ರೆ ಏನ್ ನಂಬರ್ ಕೊಡ್ತಾನೆ ಡಿವೈಡ್ ಮಾಡ್ತಾರೆ ಇಲ್ಲಿ ಏನ್ ಬರುತ್ತೆ ಇಲ್ಲಿ ಮೇಲೆ ಇದನ್ನ ಕೋಶಂಟ್ ಅಂತೀವಲ್ಲ 28 ಬಂತು ನೆಕ್ಸ್ಟ್ ನಂಬರ್ 29 ಓಕೆ ಇವಾಗ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ಇದೇ ಇದೇ ತಗೋಣ ಇವಾಗ ಸೇ ಫಾರ್ ಎಕ್ಸಾಂಪಲ್ ಹೌ ಮೆನಿ ಹೋಲ್ ನಂಬರ್ಸ್ ಬಿಟ್ವೀನ್ ಲೆಟ್ ಅಸ್ ಸೇ 29 ಅಂಡ್ 123 ಆರ್ ಡಿವಿಸಿಬಲ್ ಬೈ 4 ಅಂತೀನಿ ಆರ್ ಡಿವಿಸಿಬಲ್ ಬೈ 4 29 ಇದೆ 29 4 ಅಲ್ಲಿ ಹೋಗತ್ತಾ 4 ಅಲ್ಲಿ ಹೋಗತ್ತಾ 29 ಹೋಗ್ಲಲ್ಲ 29 ಆದ್ಮೇಲೆ ನೆಕ್ಸ್ಟ್ ಇಯರ್ 30 4 ಅಲ್ಲಿ ಹೋಗತ್ತಾ 31 ಹೋಗತ್ತಾ ಆತರ ಒಂದೊಂದೇ ಮಾಡ್ತಾ ಕುತ್ಕೊಳಕಾಗಲ್ಲ ಇದೇನೋ ಚಿಕ್ಕದಾಗಿದೆ ಹೇಳ್ಬೋದು ಇಲ್ಲಿ 200 500 1000 ಕೂಡ ಕಷ್ಟ ಆಗ್ಬಿಡುತ್ತೆ ಅದಕ್ಕೆ ಒಂದು ಟೆಕ್ನಿಕ್ ಇಟ್ಕೊಳ್ಬೇಕು ಟೆಕ್ನಿಕ್ ಏನಿಲ್ಲಿ ಪ್ಯಾಟರ್ನ್ ಏನಿಲ್ಲಿ 29 ನ 4 ಅಲ್ಲಿ ಡಿವೈಡ್ ಮಾಡಿದೆ ಎಷ್ಟು 4 ಎಷ್ಟು 4 7s 28 ರಿಮೈಂಡರ್ 1 ಬಂತು ಸೊ 7 ಬಂತು ಹೌದಾ ಅಂದ್ರೆ ಏನ್ ಮಾಡ್ಬೇಕು 7 ನೆಕ್ಸ್ಟ್ ನಂಬರ್ 7 ಪ್ಲಸ್ 1 ಎಷ್ಟು 8 ಇಲ್ಲೇನ್ ಮಾಡಿದೆ 28 ಬಂತು ನನಗೆ 28 ನ 1 ಜಾಸ್ತಿ ಮಾಡಿದೆ 29 ಇಂಟು 7 ಮಾಡಿದೆ ಅಲ್ವಾ ಅದೇ ತರ ಇಲ್ಲಿ ಮೇಡಮ್ ಯು ಹ್ಯಾವ್ ಟು ಸರ್ ಯು ಹ್ಯಾವ್ ಟು ರಿಮೂವ್ ದ ಅನೋಟೇಷನ್ ಅನೋಟೇಟ್ ನ ಡಿಸೇಬಲ್ ಮಾಡಿ ಸರ್ ಸೊ 4 7 28 7 ಬಂತು ನೆಕ್ಸ್ಟ್ ಒನ್ ಏನು 7 ಪ್ಲಸ್ 1 ಎಷ್ಟು 8 ಸೊ 4 into 8 32 ಸೊ 32 ವಿಲ್ ಬಿ ದ ಫಸ್ಟ್ ನಂಬರ್ ದಟ್ ಕ್ಯಾನ್ ಡಿವೈಡ್ ಬೈ 4 ಅಂತ 32 ಅರ್ಥ ಆಯ್ತಾ ಸೊ ಯಾವ್ದೇ ಒಂದು ಕೊಟ್ರು ಫಸ್ಟ್ ನಂಬರ್ ಯಾವ್ದಪ್ಪ ಡಿವೈಡ್ ಆಗತ್ತೆ ಅಂತ ಹೆಂಗಪ್ಪ ಚೆಕ್ ಮಾಡೋದು ಅಂದ್ರೆ ಈ ತರ ಡಿವೈಡ್ ಮಾಡ್ಕೊಳ್ಳೋದು ಓಕೆ ಅರ್ಥ ಆಯ್ತಾ ಇವಾಗ ಫಸ್ಟ್ ನಂಬರ್ ಏನೋ ಗೊತ್ತಾಗೋಯ್ತು ಸರ್ ಪ್ರವೀಣ್ ಸರ್ ಎಸ್ ಸರ್ ಪ್ಲೀಸ್ ಡಿಸೇಬಲ್ ದಟ್ ಅನೋಟೇಷನ್ ಸರ್ ಶುಡ್ ಐ ಓನ್ಲಿ ಡೂ ಇಟ್ ಐ ಡೋಂಟ್ ಹ್ಯಾವ್ ದಿ ಅನೋಟೇಟ್ ಸರ್ ಐ ವಿಲ್ ಡೂ ಇಟ್ ಜಸ್ಟ್ ಡಿಸೇಬಲ್ ದಟ್ ಸರ್ annotate where is that annotate spotlight there is what's not there you can't disable that sir no sir you can actually one second sir one second. Disable yeah I did it sir. Disable I did it. Yeah the more option it's there they are using it sir. ಬಂತು ಸೊ ಕ್ಯಾನ್ ಯು ಪ್ಲೀಸ್ ರಿಮೂವ್ ದಿಸ್ ಕ್ಯಾಲೆಂಡರ್ ಅಂಡ್ ಹೌ ಟು ರಿಮೂವ್ ದಿಸ್ ಅಲ್ಲಿ ಡೌನ್ ಕ್ಲಿಕ್ ಮಾಡಿ ಸರ್ ಟೈಮ್ ಮತ್ತೆ ಕ್ಯಾಲೆಂಡರ್ ಇದೆಯಲ್ಲ ಇಲ್ಲಿ ಇದೆ ಸರ್ ಟೈಮ್ ಯಸ್ ಆನ್ ಯುವರ್ ಇದೆ ಯಸ್ ಸರ್ ಹಾ ಯಸ್ ಆಲ್ ರೈಟ್ ನೌ 500 500 ನ ಅದೇ ತರ 7 ಅಂಡ್ ಡಿವೈಡ್ ಓಕೆ ಎಷ್ಟಾಗುತ್ತೆ 7 7s 49 ರಿಮೈಂಡರ್ ಇಸ್ 1 0 7 1 7 ರಿಮೈಂಡರ್ ಇಸ್ 3 ಹೌದಾ 71 ರಿಮೈಂಡರ್ 3 ಬಂತು ಅಂದ್ರೆ ಅರ್ಥ ಏನು 500 ಕೂಡ 7 ಅಲ್ಲಿ ಡಿವೈಡ್ ಮಾಡ್ಲಿಕ್ಕೆ ಆಗಲ್ಲ ಅಂತ
ಸೊ ಇವಾಗ 71 ಬಂತಲ್ಲ ಇಲ್ಲಿ ಅದನ್ನ ಹಾಗೆ ತಗೋಣ 71 × 7 497 ಫೈನ್ ಇದು ಕಮ್ಮಿ ಅಲ್ವಾ ಅಂದ್ರೆ ಇಲ್ಲಿ 497 ಬರ್ಕೊಳ್ಳಿ ಅರ್ಥ ಆಯ್ತಾ 200 ಆದ್ಮೇಲೆ ಫಸ್ಟ್ ನಂಬರ್ ಯಾವ್ದಪ್ಪ 7 ಡಿವೈಡ್ ಆಗತ್ತೆ ಹೇಗಪ್ಪ ಕಂಡುಹಿಡಿಯೋದು ಅಂದ್ರೆ 200 ನ 7 ಡಿವೈಡ್ ಮಾಡಿ 28 ಬಂತು ಒಂದು ಜಾಸ್ತಿ ಮಾಡಿ 29 × 7 ಬಂತು 203 ಬಂತು 500 ಗಿಂತ ಹಿಂದ್ಗಡೆ ಇದೆಯಲ್ಲ ಹಿಂದಿನ ನಂಬರ್ ಯಾವ್ದಪ್ಪ ಫ್ರೆಂಡ್ ಕಮ್ಮಿ ಇರೋ ನಂಬರ್ ಯಾವ್ದು 7 ಡಿವೈಡ್ ಆಗತ್ತೆ ಅದನ್ನ ಹೇಗಪ್ಪ ಕಂಡುಹಿಡಿಯೋದು ಅಂದ್ರೆ ಡಿವೈಡ್ 500/7 71 ಬಂತು ಆ 71 ಹಾಗೆ ತಗೊಂಡು 7 ಮಾಡ್ತೀನಿ ಯಾಕೆ 7 ಮಾಡ್ತೀನಿ ಬಿಕಾಸ್ ಇಟ್ಸ್ ಅಬೌಟ್ 7 ಇಯರ್ ಡಿವಿಸಿಬಲ್ ಬೈ 7 ಅಂತ ಅವನ್ ಡಿವಿಸಿಬಲ್ ಬೈ 5 ಅಂದ್ರೆ 5 ಮಾಡ್ಬೇಕು ಅಷ್ಟೇ ಗೊತ್ತಾಯ್ತಾ ಓಕೆ ಸೊ ದಟ್ ಮೀನ್ಸ್ ಒನ್ಸ್ ಐ ಗೆಟ್ ದಿಸ್ ಸೀಕ್ವೆನ್ಸ್ ನಾವು ಅಂದ್ರೆ ಅರ್ಥ ಏನಿಲ್ಲಿ ಬಂದಿರೋದು ನಂಗೆ ದ ಫಸ್ಟ್ ನಂಬರ್ ಆಫ್ಟರ್ 200 ಇಸ್ 203 and the last number is 500 once I get 203 can't I tell the next number 203 + 7 = 210 alwa that's the next number that you can divide by 7 maklo artha aagtide next number will be 217 + 7 + 7 add martha hogod artha aagtidya so after 200 the first number that you can divide by 7 is 203 after 200 hey gotaytu nange torsili divide maadi bodu next number that you can divide by 7 is 203 + 7 = 210 next will be 217 aage barkonu hogta idre last number yadu 497 andre these are all the numbers that you can divide by 7 and starting from 203 and ending with 497 artha aita ivaga prashne yenappa andre how many whole numbers each divisible how many whole numbers andre how many terms anta andre 203 na shuru madnalla idu first number second number third number next fourth number fifth number sixth number idra hokta idre ottu eshtu numbers baruthe anta avu kelthiradu how many terms are there and now itra barkonodre idu ap il thane ide idu first term eno 203 ಕಾಮನ್ ಡಿಫರೆನ್ಸ್ ಏನು 210 − 203 ನಿಮ್ಮ ಲಾಸ್ಟ್ ಟರ್ಮ್ ಏನು 497 ಸೊ ಫಾರ್ಮುಲಾ ಹಾಕಿ ಇವಾಗ ಎನ್ ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ ನಿಮ್ಮ ಲಾಸ್ಟ್ ಟರ್ಮ್ ಬಂದು 497 ಎ ಬಂದು 203 ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ ಎಷ್ಟು 7 497 − 203 = (n-1)/7 ಅರ್ಥ ಆಗ್ತಿದ್ಯಾ ಅರ್ಥ ಆಗ್ತಿದ್ಯಾ ಸೊ 497 − 203 ಎಷ್ಟದು 497 − 203 ಎಷ್ಟು 290 ಹೌದಾ ಬರೀತೀನಿ ಈ ತರ ಬರ್ಕೊಂಡು ಹೋಗ್ತಾನೆ ಇದ್ರೆ ಎಷ್ಟು ನಂಬರ್ಸ್ ಬರುತ್ತೆ ಅಂದ್ರೆ 43 ಟರ್ಮ್ಸ್ ಬರುತ್ತೆ ಅಂತ ಸೊ ವಿ ಹ್ಯಾವ್ ಫೌಂಡ್ ಔಟ್ ಎನ್ ಗೊತ್ತಾಯ್ತಾ ಕುಮುದ ಬಟ್ ಎಸ್ ಎನ್ ಇನ್ನೂ ಕಂಡಿಡ್ದಿಲ್ಲ ಕುಮುದ ಎನ್ ಕಂಡಿಡ್ದಾದ್ಮೇಲೆ ಎಸ್ ಎನ್ ಕಂಡಿಡ್ಬೇಕಾಗೂ ಇಲ್ಲ ಫೈಂಡ್ ಔಟ್ ಎನ್ ಸೊ ಎಸ್ ಎನ್ ಹೆಂಗ್ ಕಂಡುಹಿಡಿಯೋದು ಹೋಮ್ ಲೈನ್ ಎಸ್ ಎನ್ (n/2) ಎ ಪ್ಲಸ್ ಎಲ್ ಮಾಡ್ಬೋದಲ್ವಾ ಇದನ್ನ ಹೇಳ್ಕೊಟ್ಟಿಲ್ಲ ಕುಮುದ ಕೇಳಿದ್ರಿಂದ ಅವಳಗ್ ಮಾತ್ರ ಹೇಳ್ತಾ ಇದ್ದೀನಿ ಅಷ್ಟೇ ಇದನ್ನ ಎರೇಸ್ ಮಾಡ್ತೀನಿ 203 ಅಲ್ವಾ ಫಸ್ಟ್ ಟರ್ಮ್
So Sn formula n n by 2 into a plus l. So n is to 43 by 2 into a is 203. L is to 497. ಇದನ್ನ ಸಿಂಪ್ಲಿಫೈ ಮಾಡಿ ಆನ್ಸರ್. ಓಕೆ, ಇಸ್ ಇಟ್ ಓಕೆ ಕುಮುದ? ಓಕೆ, ಎನಿ ಅದರ್ ಡೌಟ್ ಜೇ ಪ್ರೇ ಮಾಡಿ, ಐ ಆಮ್ ಡನ್. ದಟ್ಸ್ ಇಟ್ ಸೈತ. Yes sir, thank you so much, thank you students, thank you ma'am, they're still writing. Students, hope there is more clarity now. Please practice. Sir, I think this is getting recorded, so this can be sent to them. They can even write it over there. Oh, fine. Yeah. ಸರ್ ಥ್ಯಾಂಕ್ಸ್ ಹೇಳ್ರಿ. ಥ್ಯಾಂಕ್ ಯು ಸರ್. ಸರ್ ಥ್ಯಾಂಕ್ ಯು ಸೋ ಮಚ್ ಸರ್. ಪ್ರಿಯ ಮ್ಯಾಮ್, ಜಯಪ್ರಿಯಾ ಮ್ಯಾಮ್, ಹಲೋ ಕನಕದುರ್ಗ ಮೇಡಮ್. ಮ್ಯಾಮ್ ಸರ್, ನಾಳೆ ಸೇಮ್ ಟೈಮ್ 11 o'clock ಸೈನ್ಸ್ ಇದೆ ಅಂತ ಹೇಳ್ಬಿಡಂಗೆ. Children, again tomorrow from 11 to 12 o'clock, science you'll be having, okay? Okay, ma'am. Everyone. Doubts is clear for a kid.